ವೆಲ್ಕಮ್ ಧರ್ಮರಾಜ, ವೆಲ್ಕಮ್. ನೀನು ಇಲ್ಲಿಗೆ ಬಂದ ಕಾರಣವಿದೆ ಗೌಡರೇ, ಕಾರಣವಿದೆ. ಇಡೀ ರಾಜಕಾರಣಿಗಳು ನಿಮ್ಮ ಕಪಿ ಮುಷ್ಟಿಯಲ್ಲಿ ಹಿಡಿದುಕೊಂಡು ಈ ನಮ್ಮ ರೈತಾಪರ ಜನರಿಗೆ ಸೇರಬೇಕಾದ ಸರ್ಕಾರದಿಂದ ಸೇರಬೇಕಾದ ಬೀಜ ಗೊಬ್ಬರ ಸಾಲು ಸಭೆಗಳನ್ನು ನೀನೊಬ್ಬನೇ ಎತ್ತಿ ಹಾಕಿಕೊಂಡು ಮೆರೆತಿರುವೆ ಕತ್ತೆಗಳ ಮಕ್ಕಳ. ಈ ರೈತ ಮಗನನ್ನು ಸುಟ್ಟು ಹಾಕುತ್ತಾನೆ. ನಾಚಿಕಾಗಬೇಕು ನಿಮ್ಮ ಹೆಸರಿನ ಜನ್ಮಕ್ಕೆ. ಈ ರೈತನ ನಡಗಿಸುವ ನನ್ನಂತನ ಗೆಳೆಯನಿಗೆ ನಿನ್ನ ರೈತನ ಗಂಟೆ ಬಾರಿಸಿದರೆ ಮೊದಲಿನ ಅನ್ಯಾಯವನ್ನು ಅಷ್ಟೇ ತರಿಸ್ತೇವೆ. ಅದೇ ನನ್ನ ವಿಕ್ರಮನ ಕೈಯಲ್ಲಿ ನನ್ನ ವಿಕ್ರಮನ ಆಸೆಯನ್ನು ಕಸಿದುಕೊಂಡು ಅನ್ಯಾಯದಿಂದ ಅರಮನೆ ಕಟ್ಟಿಸಿ ಅದೇ ಅರಮನೆಯಲ್ಲಿದ್ದ ಕೋಟ ನೋಟವನ್ನು ನನ್ನ ವಿಕ್ರಮನ ಕೈಯಲ್ಲಿ ಕೊಟ್ಟು ಅವನನ್ನು ಅರೆಸ್ಟ್ ಮಾಡಿಸಿ ಜೈಲಿಗೆ ಕಳಿಸಿದರೆ ನಿನ್ನನ್ನು ಸುಮ್ಮನೆ ಬಿಡುತ್ತನ್ನು ತಿಳಿದುಕೊಂಡಿರಲಿಲ್ಲ. ಹೀಗಾಯ್ತು, ಸಕ್ಕಿನ ಶ್ರೀಮಂತರನ್ನ ಸುಟ್ಟು ಹಾಕುತ್ತೇನೆ. ಸುಟ್ಟು ಹಾಕುದ್ರಿಂದ ಶಕ್ತಿನ ಆವೇಶದಲ್ಲಿ ಸೇಕ್ಕಂತ ಬಗಳಬೇಡ ಧರ್ಮ. ನನ್ನನ್ನು ಮುಟ್ಟಲು ಬಂದರೆ ಕೊಟ್ಟು ಹೋಗಿ ಮೆಟ್ಟಿಸುವೆ ನಿನ್ನ ಕೆಟ್ಟ ಶರೀರವನ್ನು. ಸತ್ಯ ಕೊಟ್ಟು ಹೋಗ್ರಿ ಕೆಟ್ಟ ಬರವನನ್ನು.
ಏ ಚಕ್ರ ಸಾವುಕಾರ, ಈ ರೈತರನ್ನು ಕಟ್ಟಿ ಹಾಕಿ ಕಟ್ಟಿ ಸಿಡಿದಿರ ಹೊಟ್ಟಿಗೆ ಮಣ್ಣು ತಿಂದಲ್ಲಿ ಮಗಳ ಈ ರೈತರನ್ನು ಕಟ್ಟಿ ಹಾಕಿದ ಹಕ್ಕವನ್ನು ಬೆಚ್ಚಿ ನೋಡಲಿ. ಈ ರಾಜ್ಯಗಂತ ರೈತ ಕಟ್ಟಿ ಹಾಕುವುದನ್ನ ಈ ರೈತನದ ರಾಜ್ಯದಲ್ಲಿ ನನ್ನ ಜಿಲ್ಲೆಯಲ್ಲಿ ಚಿಮ್ಮ ಈ ಶ್ರೀಮಂತನಿಗೆ ನಿನ್ನ ರೈತನ ಅವಶ್ಯಕತೆ ಬೇಕಾಗಿಲ್ಲ. ಮೊದಲು ನಿನ್ನನ್ನು ಯಾರು ಬಿಡಿಸಿಕೊಳ್ತಾರೋ ನಾನು ನೋಡಿ ಕೊಡುತ್ತೇನೆ. ಏ ಹರಕಾಲದ ಮಕ್ಕಳ, ಈ ರೈತರನ್ನು ಕಟ್ಟಿ ಹಾಕಿ ಹಸಿರು ಶಲ್ಯ ಕಟ್ಟಿಕೊಂಡು ಉಸಿರು ಗಟ್ಟಿಯಾಗಿ ದುಡಿಯುವ ಇದೇ ರೈತರು ನಿಮ್ಮನ್ನು ಕಾಲದ ಎಕ್ರ ತಗೊಂಡು ಹೊಡಿತಲೇ ಎಚ್ಚರದಿಂದ ಮಾತನಾಡ. ಎತ್ತರಿಗೆ ಮಾತು ನನಗೆ ಹೇಳಿದರೆ ಬೆಚ್ಚಿ ಬಿಟ್ಟು ಬಿಡುತ್ತೇನೆ ತಿಳಿದುಕೊಂಡೇನ. ಬಂದು ಹೆಚ್ಚ ಸೋದರನೇ ನೀನು ಸತ್ಯ ಮುಗಿಸಲಿಕ್ಕೆ ನನ್ನ ಬೆಲೆ ಗೈಬಂತನಾದ ಮಾರ್ಮಿಗಡಿ ಏನುತ್ತಾನೆ. ಮಾರ್ಮಿ ಈ ದಂಡ ಬಾಬಿಯ ಮಗನನ್ನ ನಮ್ಮ ಕೋಟೆಗೆ ಬಂದು ಸಮಯ ಸಿಕ್ಕಂತೆ ಆವಾಜ್ ಆಗ್ತೇನೋ ಆರಾಮ್ ಕೊರ ತಾನು ಮಳೆ ವಾರ್ತಾನ. ನನಗೆ ಸಿಟ್ಟು ಬಂದ್ರೆ ಸಾಕ್ರಿ ಅಪ್ಪ ಸಿಡ್ಲು ಹೊಡೆದಂಗ ಕೈ ಕೈ ಬಿಟ್ಬಿಡ್ರಿ ಅವನ್ನ ಒಂದ್ ಕೈ ಹೊಡೆಯಾಗ್ಬಿಡ್ತೀನಿ ಸರಿ. ನೀತಿಗೆಟ್ಟ ನಾಲಾಯಕ ನನ್ನ ಮಕ್ಕಳ, ಈ ರೈತನನ್ನು ಕಟ್ಟಿ ಹಾಕಿ ಹೊಡೆದರೆ ನೀವೇನ ರೌಡಿಗಳ ವೇಸ್ಟ್ ಬಾಡಿಗಳ ಕಟ್ಟಿ ಹಾಕಿದ ಹಗ್ಗವನ್ನು ಬಿಚ್ಚಿ ನೋಡಲೇ. ಈ ರೈತಿಗಂತ ರೈತ ನಿಮ್ಮನ್ನೆಲ್ಲ ಕೊಚ್ಚಿ ಹಾಕುತ್ತಾನೆ ಈ ರೈತನದ ರಾಜ್ಯದಲ್ಲಿ. ಈ ಕೆಟ್ಟ ಸೂಳೆ ಮಗನನ್ನು ಸುಟ್ಟು ಹೋಗಲಿಕ್ಕೆ ನನ್ನ ತೋಟದಲ್ಲಿ ಕಡಿಗೆ ಕೂಡಿ ಹಾಕು, ಸುಟ್ಟು ಹಾಕಿ ಬಿಡೋಣ. ಬಾಸ್ ಹೊತ್ತುಕೊಂಡು ಬನ್ನಿ ಪಾಂಡಪಾಟಿಯ ಮಗನನ್ನು ನಿಂತು ನೋಡಲೇ ಈ ಊರಿನ ಜನ. ಎಂದು ನಿನ್ನ ಗರ್ವ ಅಡಗಿದಂತೆ ಕಾಣುವುದಿಲ್ಲ ಮಗನೇ. ನಿನ್ನ ಗರ್ವ ಅಡಗಬೇಕಾದರೆ ನಾನು ಸರಿಯಾದ ಟ್ರೀಟ್ಮೆಂಟ್ ಕೊಡಲೇಬೇಕು. ಸಾಕು ನಿಲ್ಲಿಸಿ ಗೌಡ ನಿನ್ನ ಸೋರುತ್ತವನ್ನು. ಇನ್ನೊಂದು ಏಟಿನ ಮಣ್ಣಿನ ಮೇಲೆ ಬಿದ್ದಿದ್ದ ಕರೆ ಆದರೆ ಈ ರೈತನ ಕೊಟ್ಟಿನ ಕೊರಳಿಗೆ ಬಿತ್ತದು ತಿಳಿದುಕೋ. ಚಂದ್ರು, ನಮ್ಮ ಗೌಡನ ಮನೆಗೆ ಬಂದು ನಮಗೆ ಬಾಯಿಗೆ ಬಂದಂಗೆ ಮಾತನಾಡಿರಲ್ಲ ಸೂಳೆ ಮಕ್ಕಳೇ. ನಾನು ಮನಸ್ಸು ಮಾಡಿದರೆ ಇದೇ ಮಣ್ಣಲ್ಲಿ ನಿನ್ನ ಹೂತಾಕಿ ಬಿಡುವಣ. ಹುಷಾರ್. ಲೇ ರಾಜ, ಇದೇ ಮಣ್ಣಲ್ಲಿ ಚಿನ್ನ ಬೆಳೆಯ ನಮ್ಮನ್ನು ಹೂತಾಕಲು ಬಂದರೆ ಇದೇ ನನ್ನ ಗಂಡು ಗಡಲಿಂದ ನಿಮ್ಮ ಕಣ್ಣು ಕಿತ್ತು ಕೈಯಲ್ಲಿ ಭಿಕ್ಷೆ ಪಾತ್ರೆ ಕೊಟ್ಟು ಈ ನಮ್ಮೂರ ಕರಿಯಮ್ಮನ ಜಾತ್ರೆಯಲ್ಲಿ ಭಿಕ್ಷೆ ಬೇಡಕ್ಕೆ ಹಚ್ಚದಿದ್ದರೆ ನನ್ನ ಹೆಸರು ಗರುಡಿನ ರಾಜ್ಯದಲ್ಲಿ ಅಚ್ಚರಿಸಿದ ಗಜೇಂದ್ರನೇ ಅಲ್ಲ. ಗಜೇಂದ್ರ, ಮರ್ಯಾದೆಯಿಂದ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಸುಟ್ಟು ಹೋಗಿ ಬಿಡ್ತೀನಿ ನಿಮ್ಮ ಅಣ್ಣ ತಮ್ಮಂದರ ಶರೀರವನ್ನು ಇದೇ ಬಂದೂಕಿನಿಂದ. ತಾಳು ಮಗಳೇ. ಲೇ ನೀತ ಗೌಡ, ನಿನ್ನ ಪಿಸ್ತೂಲಿನಲ್ಲಿ ಗುಂಡು ಇದ್ರೆ ತಾನೇ ನನಗೆ ಗುಂಡು ಹಾರಿಸುವುದು. ನಾನೇ ಪುಣ್ಯನದು ಬಂಡತನ ತೋರಿಸಿ ಗುಂಡು ಹಾಕಲು ಬಂದರೆ ಆ ಬಂದೂಕನ್ನು ನನ್ನ ಮುಷ್ಟಿಯಿಂದ
ಮುರಿದು ಹಾಕಿ ನಿಮ್ಮೆಲ್ಲರನ್ನು ಮಣ್ಣು ಮುಗಿಸದಿದ್ದರೆ ನನ್ನ ಹೆಸರು ಗರ್ಜಿಸಿದ ಗಜೇಂದ್ರನೇ ಅಲ್ಲ. ತಮ್ಮ ಮತ್ತ ನಿನ್ ಬಂದು ನಮ್ ಗೌಡ್ರ ಮನ ಎಷ್ಟೋ ಮಂದಿ ಚಟ್ಟ ಕಟ್ಕೊಂಡು ಹೋಗ್ಯಾರಲೇ ತಮ್ಮ. ನಮ್ ಗೌಡ್ರ ಮಂದಿ ಹಚ್ಚ ಮಾತಾಡೋ. ಸೋಮಣ್ಣ ಹೋಗಲು ಬಂದಿಲ್ಲ ಸೆಟ್ಟಿ, ಕಟ್ಟಿ ಹಾಕಿದ ನಮ್ಮ ಅಣ್ಣನ ಬೀಚಿ ಬಿಡಿಸಿಕೊಂಡು ಹೋಗಲು ಬಂದಿದ್ದೇನೆ. ಸೋಮಣ್ಣ ನಮ್ಮ ಅಣ್ಣನನ್ನು ಬಿಟ್ಟರೆ ಸರಿ, ಇಲ್ಲವಾದರೆ ಹಾರಿ ಹೋಗೋದು ನಿಮ್ಮ ಪ್ರಾಣ ಪಕ್ಷಿ. ಬಿಚ್ಚಿ ಬಿಡ್ರಿ ಅಪ್ಪ, ಇವ್ ಬಾ ಸಾಟ್ನ ಬಿಚ್ಚಿ ಬಿಡ್ರಿ ಅವನ್ನ, ಇಲ್ಲಾಂದ್ರೆ ನಮ್ಮನ್ನೆಲ್ಲರನ್ನು ಮಾಡ್ತಾನ ಹಾಪ. ಏ ರಾಜ, ಬಿಚ್ಚಿ ಬಿಡು ಆ ಬಡವನನ್ನ. ಆಯ್ತು ಬಾಸ್, ಈಗ ಇಲ್ಲಿಗಲೇ ಬಿಚ್ಚಿ ಬಿಡುತ್ತೇನೆ. ಲೇ ದುಷ್ಟ ಗೌಡ, ಇನ್ನೇನಾದ್ರೂ ನಮ್ಮ ಮನೆತನದ ಮೇಲೆ ಅನ್ಯಾಯ ಮಾಡಿದ್ದೆ ಆದರೆ ನಿಮ್ಮೆಲ್ಲರನ್ನು ಮಣ್ಣು ಮುಗಿಸೋದಕ್ಕೆ ತಯಾರಾಗಿ ಬರ್ತಾನೆ ಈ ಕಲಿಯುಗದ ಗಜಕೇಸರಿ. ಅಣ್ಣ ಬಾ ಹೋಗೋಣ. ಎಡೆತಮ್ಮ ಹೋಗೋಣ. ಹೋಗು ಗಜೇಂದ್ರ, ಹೋಗು. ನೀವೇನು ತಿಳಿಯಬೇಕು ಈ ರೂಢಿ ರಾಜನ ಮಹಾಕುತಂತ್ರ? ನಿನಗೊಂದು ಗತಿ ಕಾಣಿಸಲಿದ್ದರೆ ನನ್ನ ಹೆಸರು ಇಂಟರ್ನ್ಯಾಷನಲ್ ರೂಢಿ ರಾಜನೇ ನಹಿ. ಹೋಗು ಗಜ, ಹೋಗು. ಈ ಸೈನಿನ ಪ್ರತಿಕಾರನ ತೀರಿಸಿಕೊಳ್ಳಬೇಕಾದರೆ ನಾಳೆ ಆ ಸೂರ್ಯ ಮುಳುಗುವುದರೊಳಗಾಗಿ ಹಾಗೆ ಹೋಗೋದು ನಿನ್ನ ಹೆಂಡತಿಯ ಶೀಲಹರಣ. ಅಂದಾಗ ತೀರುವುದು ಈ ಗೌಡನ ಹಠ, ಆ ನಂತರ ಉರುಳುವುದು ನಿಮ್ಮ ಘಟ. ಏ ಸತ್ಯ, ನಡೆ ಹೋಗೋಣ. ಇಟ್ಟೆಲ್ಲ ಮನಗಂಡ ಗೋಟ, ಕಟ್ಟಿದಿ ಪ್ರೀತಿಗಿರೇಟ, ಎಲ್ಲ ಗೊತ್ತಾಗಿ ಅನಸಾತೈತನಿ ಅನ್ನದಿ ಅನ್ನೋದು ಡೌಟ. ಎಲ್ಲ ಗೊತ್ತಾಗಿ ಅನಸಾತೈತನಿ ಅನ್ನದಿ ಅನ್ನೋದು ಡೌಟ. ಚ ಬಾಳ ಎಚ್ಚತ್ರಿ ಯಪ್ಪ, ನಾನು ಹೋರಿ ಕಾಟ ಅಂತೀನಿ ನಾನು. ಯಾಕಂದ್ರ ಶೇಂಗಾ ಹೊರ್ತಿನದ್ ಬಿಟ್ಟು ಬೊಂಗ ಹೊಡ್ಕೊಂತ ನಿಂತೈತಿ ನಾನು ಹೋರಿ. ಯಾಕಂದ್ರ ಹಸುರು ಹುಲಿಗಾಗಿ ಜೋಲಿಸ್ಕೊಂತ ನಿಂತೈತಿ. ಏನ್ ಮಾಡ್ದಂತೀನಿ ನಾನು ಹೋರಿ ಸಂಬಂಧ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆ ಆ ಕಡೆ ಪೋರಿ ಒಂದ್ ಯಾವ್ದ ಮೇವಿನ ಗಂಟ ತರಾಕತೈತಿ. ಬರ್ಲಿ ಕಸ್ಕೊಂಡ ನಮ್ಮ ಹೊಲ ಕಡೆ ಹೊಂಟ್ರಾತ. Papi de parola. Papi de parola. Na prema venila, na prema venila, na prema venila, na prema venila. ಕರಿ ಕಂಬಳಿ ಬುಡುಕ ನಿಯಾಸ ಮಾಡೋ ನೋಟ ಎಂಪಾಸ. ಕರಿ ಕಂಬಳಿ ಬುಡುಕ ನಿಯಾಸ ಮಾಡೋ ನೋಟ ಎಂಪಾಸ. ಕರಿಗಡವ ತಿಳಸಾಗೆ ಬಾರ ಸಾವಕಾಸ. ಕರಿಗಡವ ಪರಸ ತಿಳಸಾಗ ಕಾಸ. ಹೇ ಬಲ್ಲಿ ಹೇ ಕಲ್ಲಿ ನೀ ಬಾರ. ಅಕ್ಕ ತಂಗ್ಯಾರು ಕೂಡ್ಯಾರು, ಅಣ್ಣ ತಮ್ಮಲ್ಲವು ಮಾಡ್ಯಾರು. ಊರ ಇವ್ರ ಪಿಲ್ಲಾರು, ಮಳ್ಳ ಹುಡುಗರ
ತಲೆ ಕೆಡ್ಸ್ಯಾರು ಅಕ್ಕ ತಂಗಿಯರು ಸೂಪರ ಮಕ್ಕಳ ಹುಡುಗರು ತಲೆ ಕೆಡ್ಸ್ಯಾರು ಮುಟ್ಟಿಲ್ಲ ಗಂಡನ ಮಂಚ ಕೂಡಿಲ್ಲ ಒಂದು ದಿವಸ ಒಳ್ಳೆ ಒಗತಾಟ ಗೆಳೆಯನಿಂದ ಮಾಡಲೆಂಗು ಗೆಳೆಯ ನಿನಗ ಮೋಸ ಮಾಡಲೆಂಗು ಗೆಳೆಯ ನಿನಗ ಮೋಸ ಒಳ್ಳೆ ಒಗತಾನ ಗೆಳತಿನಿಂದ ಜಗಳ ಹಚ್ಚಬ್ಯಾಡ ಊರಿಗೆ ಬಂದ ಜಗಳ ಹಚ್ಚಬ್ಯಾಡ ಊರಿಗೆ ಬಂದ ಹೇಳಬ್ಯಾಡ ನನ್ನ ಮುಂದೆ ಸುಳ್ಳ ಕರಗೋದಿಲ್ಲ ನನ್ನ ಕಳ್ಳ ಹೊಸದಾಗಿ ನೀ ಹೋದ ಮ್ಯಾಗ ಹವಯಂಗ ಬಿಡ್ತಾನ ಹೇಳ ಏನಾರ ಹೇಳಿರ ಚಾಡಿ ನಂಬಾಕ ನಾನಲ್ಲ ಮಳ್ಳ ಮಂದ್ಯಾಗ ಹಿಡದಿ ಗಂಡನ ಬಳ್ಳ ಜಗಳ ಹಚ್ಚಬ್ಯಾಡ ಊರಿಗೆ ಬಂದ ಮ್ಯಾಗಿನ ಓಣಿಗ ದೋಸ್ತ ಮಸ್ತಿ ಮಲ ನಡಗೊಂಡ್ರ ಹೊಂಟ್ರ ಜಂಪ ಹೊಡಿತಾವ ಗಲ್ಲ ಮ್ಯಾಗಿನ ಓಣಿಗ ದೋಸ್ತ ಮಸ್ತಿ ಮಲ ನಡಗೊಂಡ್ರ ಹೊಂಟ್ರ ಜಂಪ ಹೊಡಿತಾವ ಗಲ್ಲ ಅವನ ಮಾರಿ ಮ್ಯಾಗ ಬೀಳ್ತಾವ ಬಾರಿ ಡಿಂಪಲ ಅವನ ಮಾರಿ ಮ್ಯಾಗ ಬೀಳ್ತಾವ ಬಾರಿ ಡಿಂಪಲ ಫೋನ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು ಫೋನ್ ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು ನಮ್ಮ ಮಾವನ ಮಗಳು ನಮ್ಮ ನಾಟಕ ಹುಡುಗಿ ನಿನ್ನ ಮನೆ ದೊಡ್ಡಕ್ಕಾಗ್ಯಾಳು ನಮ್ಮ ನಾಟಕ ಹುಡುಗಿ ನಿನ್ನ ಮನೆ ದೊಡ್ಡಕ್ಕಾಗ್ಯಾಳು ಒಂದು ಸಾರಿ ನೀ ಹೇಳಿಬಿಡು ಕಾಡಬೇಡ ನೀ ಹೇಳಿಬಿಡು ನನ್ನನ್ನು ನೀನು ಅಂದು ನಿಜವನ್ನು ಹೇಳಿಬಿಡು ನನ್ನ ನಿನ್ನಾನೆಯದು ನನ್ನ ಆಸೆಯು ನೀನೆಯದು ನನ್ನ ನಿಗಾನೆಯದು ನನ್ನ ಆಸೆಯು ನೀನೆಯದು ಮುಸ್ತಿ ಇಟ್ಟ ಮಾತು ಹೇಳು ನೀ ನಾತು ಬೇಡ ನಾರಿ ನಿನ್ನ ಮಾವ ಬಂದಿನ ಬಾರ ನಾತು ಬೇಡ ನಾರಿ ನಿನ್ನ ಮಾವ ಬಂದಿನ ಬಾರ ಹೇ ನನ್ನ ಬೇಡತೆ ಬೇಡ ಹುಡುಗಿ ಕೊಡ್ಸಕ ಬಂದೇನಾ ಹೇ ನನ್ನ ಬೇಡತೆ ಬೇಡ ಹುಡುಗಿ ಕೊಡ್ಸಕ ಬಂದೇನಾ ಹಾಲ ತರುತ್ತೇನಂತ ಗೆಳತಿ ಮನೆಗೆ ಬಂದ ಬೆಟ್ಟಾದಿ ನಮ್ಮನೆಯ ಹಿತ್ತಲದಾಗ ವಾದಿ ಗೆಳೆಯ ಹಣಕ ಮಾಡಿ ಒಲ್ಲೆನ ಬ್ಯಾಡ ಬಡತನ ನೋಡಿ ಹೊರಗಿನಿ ಹಂಗ ಸಾಕಬೇಕ ದುಡದ ಚಂದುಳ್ಳ ಚಲುವ ನಿನಾಂದ ಅಳವ ಮ್ಯಾಗಿನ ಬ್ರಹ್ಮ ಕಳಚಾನ ಸುರಿದ ನಮ್ಮೇನಿ ನಿನ್ನ ಕೊಡಬ್ಯಾಡ ಮಣ್ಣ ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ ಪಾರಿ ಒಂಟೈತಲ್ಲ ದೋಸ್ತ ನನ್ನ ಪಾರಿವಾಳ ದೋಸ್ತ ನನ್ನ ಪಾರಿವಾಳ ಹಗಲು ರಾತ್ರಿ ಕನಸಿನಾಗ ಬಂದ ಕಾಡತಾಳ ಹಗಲು ರಾತ್ರಿ ಕನಸಿನಾಗ ಬಂದ ಕಾಡತಾಳ ಬನಶಂಕರಿ ಜಾತ್ರೆಗೆ ಬಾರ ದೋಸ್ತ ಗೆಳೆಯನ್ನ ಕರೆಕೊಂಡ ಹಿಂದಿಂದ ಬರತನ ನಡೆಯ ಗೆಳತಿ ಸ್ಕೂಟಿ ಹತ್ತಿಕೊಂಡ ನೀ ಪ್ರೀತಿಲೆ ಕೊಡಿಸಿದ ಲಂಗ ದವನಿ ಉಟ್ಟುಕೊಂಡ ಹಿಂದ ಮಂದಗ ಎದ್ದ ಕಾಣುವಂಗ ಹೂವ ಮುಡಿಕೊಂಡ ನನ್ನ ಮೆತ್ತನ ಕೈ ಮಿರಿ ಮಿರಿ ಮೆಚ್ಚ ಹೊದರಂಗಿ ಹಚ್ಚಿಕೊಂಡ ಹದಿನೆಂಟರ ಹುಡುಗಿ ಬಂದಾಳ ಅದಕ್ಕ ಹದಿನೆಂಟರ ಹುಡುಗಿ ಬಂದಾಳ ಅದಕ್ಕ ಕೊಡತೀನಿ ಅಂತಾಳ ಮೊದಲ ಜವರಿ ಮನಕ ಬಂದಾರ ಬಾವಂದೆ ಕನಕ ಮೊದಲ ಜವರಿ ಮನಕ ಬಂದಾರ ಬಾವಂದೆ ಕನಕ ಗಡ್ಬಡಿಸಿ ನಾನ ಕೆಲ್ಸಕ್ಕ ಹೊಂಟ್ರ ಗಡ್ಬಡಿಸಿ ನಾನ ಕೆಲ್ಸಕ್ಕ ಹೊಂಟ್ರ ನೋಡ್ತಾನೋ ನಾಟಕ ಮಾವ ನನ್ನ ನೋಡ್ತಾನೋ ನಾಟಕ ಮಾವ ನೋಡ್ತಾನೋ ನಾಟಕ ಮಾವ ನನ್ನ ನೋಡ್ತಾನೋ ನಾಟಕ ಮಾವ ಕಮಾವು ಸೈಲ ಉಸಿರು ಸೈಲ ಕಮಾವು ಸೈಲ ಉಸಿರು ಸೈಲ ಬಗುದೈ रिक्षा वाला वाट माझी बघुदाई रिक्षा वाला वाट माझी बघुदाई रिक्षा वाला ಕನ್ನಡ ಸಾಲಿ
ಹೈಸ್ಕೂಲ್ ಮೂಲಿ ನೀ ಬರವಲ್ಲಿ 90 ಹೊಡೆದ ಹೊಡಿತೀನಿ ಜೋಲಿ 90 ಕೊಡದ ಹೊಡಿತೀನಿ ಜೋಲಿ ಭಿಕ್ಷಾಗೈತು ಬಾರಿನ ಕೋಲೆ ಜೀವನ ಟಾನಿಕ್ ಬಾಟ್ಲಿ ಕುಡಿಯೋ ಮುಂಚೆ ಅಲ್ಲಾಡ್ಸು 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 ಬಾಡಿನ ಹಿಂದೆ ಮುಂದೆ ಮೇಲೆ ಕೆಳಗೆ ಅಲ್ಲಾಡ್ಸು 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 ನಾಳೆ ನಾವೇ ಇರೋದಿಲ್ಲ ಬೇಕಾಗಿದ್ದು ಶಾಶ್ವತ ಯಾವುದು ಇಲ್ಲ ಎಲ್ಲ ಸೆಟ್ಟಿಂಗು ಸೊ ಅದಕ್ಕೆ ಅಲ್ಲಾಡ್ಸು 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 ಕಲ್ಲು ಮ್ಯಾಗ ಕಲ್ಲಿಟ್ಟು ಜಜಿದು ಗೆಳತಿ ನುಚ್ಚಾಗು ಒಂದು ಮನಸ ಏನೇನ ಕಟಗಂದ ಕುಂತಿದ್ದೆ ನನ್ನ ಬಗ್ಗೆ ದೊಡ್ಡ ದೊಡ್ಡವ ಕನಸ ದೊಡ್ಡ ದೊಡ್ಡವ ಕನಸ ऐसे दीवानगी ಈಗ ಇದ ಬ್ಯಾಡ ಅನ್ನದ ಯಾಕ ನೀ ಇದ ಬ್ಯಾಡ ಅನ್ನದ ಹಾಡ ನೀನು ಹಾಡು ನಾನು ಹಾಡವನ ಹಾಡಕ್ಕೆ ನಾವು ಹಾಡಕ್ಕೆ ಬಂದಿವ ನಾವು ಗುಮ್ಮರ ನಾವ್ ಬಿಡ್ತೀವೇನ ಗುಮ್ತೀವಿ ನಾವು ದಿನ ಗುಮ್ತೀವಿ ನಾವು ನೀವು ದಿನ ಗುಮ್ಮಿರ ಯಾವಾಗ ಗುಮ್ಮಿದ್ರ ಅದ ನೋಡಿ ನಾವ್ ಬಿಡಂಗಿಲ್ಲ ದಿನ ಗುಮ್ಮ ಗುಮ್ಮ ऐसे दीवानगी देखी नहीं कहीं मैंने ಗಡಿಬಿಡಿ ಮಾಡಬೇಡ ಗಂಗವ್ವ ನಿನ್ನ ಗಡಗಿ ಒಡೆದಿತ್ತು ಪಾಸ ಯಾರದ್ರಿ ಬೈರ ಸ್ವಲ್ಪ ನಿಲ್ದಿರನ ಯಾಕ್ರಿ ಹಂಗ್ಯಾಕ ಬೆಕ್ಕಿಡೋರಂಗ ಬೆನ್ ಹತ್ತಿರಿ ಲೇ ಹುಡುಗಿ ನಾ ಬೇಕಿಡ್ಯಾವ ಅಲ್ಲಿ ನಿಮ್ಮಂತ ಹರಿಯದ ಹುಡುಗಿಯರು ಪರ್ಕರ ಹಿಡಿಯವ ಅವ್ವ ನನ್ನ ಪರ್ಕರದಾಗ ಪಾರ್ಲೆ ಬಿಸಿಗಿಟ ನನ್ನ ಪರ್ಕರ್ ಹಿಡಿಬೇಕಂದ್ರ ನಮ್ಮ ಅಪ್ಪನ ಪರ್ಮಿಷನ್ ಬೇಕು ರಾಜ ನಿಮ್ಮ ಅಪ್ಪನ ಪರ್ಮಿಷನ್ ಯಾಕೆ ಬೇಕ್ಲಿ ಚಿನ್ನ ನಂದು ನಿಂದು ಮನಸ್ಸು ಹೊತ್ತು ಒಂದ ಇತ್ತದ ಮ್ಯಾಗ ನೀ ಹಿಂದ ಯಾರಂತ ಕೇಳಿ ಹುಡುಗಿ ಹಿಂದ ಮಾಡೋಣ ಫಸ್ಟ್ ನೈಟ್ ಏಯ್ ಜೋಕ್ಮಾರ ನೀನು ಫಸ್ಟ್ ನೈಟ್ ಬೇಡ ಲಾಸ್ಟ್ ನೈಟ್ ಬೇಡ ಸರ್ದಾರಿ ಬಿಡ ನಾ ಹೋಗ್ಬೇಕು ದೌಡ ಓ ತಡಿಯ ನನ್ನ ಮಾತ್ನ್ಯಾಗ ಮಳ ಮಾಡಿ ನೀ ಹೋದ್ರ ಬರುದಿಲ್ಲ ಒಳ್ಳೆ ಮೇವಿಗೆ ಯಾರು ಹೊಲಕ ಹೋಗಿದ್ದಿ ಕಳ್ಳೆ ಯಾರ ಹೊಲಕ್ಕೆ ಯಾಕೆ ಹೋಗ್ಲಿ ನನ್ನ ರಾಜ ಅವನ ಸಂಜಿತ ನನ್ನ ಬಾಜುಕ ಪೂರ ಮಾಡಿ ಕಳ್ಸ ಆ ಮಗ ಸಂಜೆ ಮಾಡಿ ಕಳ್ಸಣ ಹೋಯ್ತ್ರು ನನ್ನ ಮಾನ ಹೋಯ್ತ ಮರ್ಯಾದಿ ಹೋಯ್ತ ಇನ್ನೇನು ಉಳಿತಂತಿನ ಈ ಜಗದಾಗ ನೀ ಸಣ್ಣಾಗಿರ್ತಾಗ ಸಾಲಿ ಕರ್ಕೊಂಡು ಹೋಗಿದ್ದಲ್ಲೇ ನನ್ನ ಹುಡುಗಿ ನೀನು ಸಿಂಬಳಗನಿ ತೆಗೆದು ರೊಟ್ಟೆ ಬ್ಯಾನಿ ಮಾಡಿ ತಿನ್ನಿಸಿದ್ನಲ್ಲೇ ನನ್ನ ಬೋರಂಗೆ ನೀ ಸಾಲಿ ಬರ್ಲ ಸಾಲಿಯಿಂದ ಕರ್ಕೊಂಡು ಸರ್ಕಸ್ ಮಾಡ್ತಿದ್ನಲ್ಲೇ ನನ್ನ ಬೋರಂಗೆ ಈಗರ ಹೆಂಗ ಮರಿಯಂಗಾತೆ ನನ್ನ ಮಾತನಾರಿ ನಿಮ್ಮೋಣ ಹಂಗ್ಯಾಕ್ ಮನುಷ್ಯರ್ ಸತ್ತಂಗಳಾಕತ್ತಿ ಏನಾತೇನದ ಆ ಮಗ ಸಂಜೆ ಕಬ್ಬನ್ಯಾಗ ಕರ್ಕೊಂಡು ಕೈಯಾಡ್ಸಿ ಮಾಡ್ಯ ನನ್ನಿಂದ ಹಳಲಾರ್ದೆ ನಗ್ಬೇಕಲ್ಲ ನನ್ನ ಪೀಸ ಪರದೇಶ ಹಳೆ ಪರದೇಶಿ ಆ ಸಂಜೆ ಏನ್ ಮಾಡಿನಂತ ಅಳಾಕತ್ತೀನಿ ಹೇಳ ಕಬ್ಬನ್ಯಾಗ ಕರ್ಕೊಂಡು ಹೋಗಿ ಕೈಯಾಡಿಸಿ ಲವ್ ಮಾಡ್ಯಾನ ಹುಡುಗಿ ಲವ್ ಮಾಡ್ಯಾನ ಲವ್ ಏನ್ ಮಾಡ್ತಾನೋ ದೇವಿನ ಅಂತವನ ನನ್ನ ಆಕಳಿಗೆ ಮೇವ್ ಮಾಡಿಕೊಟ್ಟನ ಅಷ್ಟಕ್ಕೆ ಯಾಕೆ ಸಂಸೆ ಮಾಡಿ ಸಾಯ್ತೀವೋ ದರಬೇಸಿ ಪೂಚ ಯಾಕ ಪೂಚ್ತಾನೆ ಇಲ್ಲ ಏನಿಲ್ಲ ಬರೀ ಮಾತಾಟ ಒಣಾಟನ ಕೆಲಸನೇ ಇಲ್ಲ ಅಂದಂಗ ಆ ಸಂಜು ಏನು ಮಾಡ್ಕಸಿಲ್ಲೇನ ನನ್ನ ಚಿನ್ನ ಆ ಸಂಜೆ ಏನು ಮಾಡಿಲ್ಲ ನನ್ನ ರಣ್ಣ ಈ ಮಾತು ಕೇಳಿ ಈಗ ದೇವಡಿಗೆ ನಂಗೆ ಸಮಾಧಾನ ಹಾಗಾದರೆ ನನ್ನ ಪ್ರೀತಿಗೆ ನೀನೇ ಕೊಡೋ ಒಂದು ದೊಡ್ಡ ಬಹುಮಾನ ನಾನು ನಿನ್ನ ಪ್ರೀತಿಗೆ ಕೊಡುವೆ ಬಹುಮಾನ ನೀ ಆಡಿ ಏರ್ಸಿದ್ರೆ ಅದು ನಂಗೆ ಸಮಾಧಾನ ಹಾಗಾದ್ರೆ ಬಾ ಇಬ್ಬರು ಸೇರಿ ಮಾಡೋಣ ಗಾನ ಬಜ ನಡಿ ಹೋಗು ನಡಿ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ ಒಡಗೇರಿ ಕರಿಯಮ್ಮ ನಂಗಾರ ಮುಟ್ಟುತ್ತಣ ನಿನ್ನ ಬಿಡುದಿಲ್ಲ ಜಾತರಿ ತುಂಬ ಓಡಾಡಿ ಹೇಳತ್ತಿದ್ದೀನಿ ನನ್ನ ಮಜುಬು ಅಂತ ಮದುವೆಗೆ ಹೊಂಟದಿ ಮಂಗಳರ ದಿವಸ ಕರಿಯತಿ ಏನಂತ ಹೌದಾಲೆ ಬಾದಾಮಿ ಹೂವ ಅವಾಗ ಕೊಟ್ಟಲ್ಲ ಮನಗಂಡೋವ ಮುತ್ತಪ್ಸರ ಚಡಿ
ಮಲ್ಲಿಗೆ ಹೋಗಕ ಬಾಸ ತಿರುಗಿದು ನೆನಪಿಲ್ಲ ಹೋಗಕ ಕರದಂಡ ಬೆಳಗವ ಕುಂದ ತಿರುಗಿದು ನೆನಪಿಲ್ಲ ವಿನಾಯಕ ಬಾಪುಟ್ಟು ಜೂಸು ರಸಣ ಕುಡಿಸಿದ್ದು ನೆನಪಿಲ್ಲ ಕೂಡು ನಯಕರೆ ಪಾನಿಪುರಿ ತಿನ್ನಿಸಿದ್ದು ಗೆಳತಿ ನೆನಪಿಲ್ಲ ಏಳ ಹುಡುಗಿ ನಿನ್ನ ನಿನ್ನ ನಡುವ ಏನೇನು ನಡೆದಿಲ್ಲ ಲಾ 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 ಲಾ. ಹೋಗು ನಡಿ ಅಣ್ಣ. ಹತ್ತೂರಲ್ಲಿ ನಿನ್ನಂತ ಗಂಡ್ಯಾರಿಲ್ಲಿ ಬಂದ ನೋಡು ರಜಾದಿ ರಾಜ ಇಲ್ಲಿ ಆ ನಂಜೇಗೌಡ ಈ ರೈತನ ರಾಜ್ಯಕ್ಕೆ ನಾನೇ ಒಬ್ಬನೇ ಮಹಾರಾಜನೆಂದ ನನ್ನ ಮೇಲಿನ ಕೋಟಾ ನೋಟಿನ ಜಾಲ ಬೇಸೆ ನನ್ನನ್ನು ಜೈಲಿಗೆ ಕಳಿಸಿ ಕೇಕೆ ಹಾಕಿ ತಿರುಗಿರು ಕೆಟ್ಟ ಸೋಳಿಯ ಮಗನೇ ನನ್ನಂತವನೇ ನೀ ಮೋಸದ ಬಲೆ ಬೀಸಿದ ಸೇಡಿಗಾಗಿ ಎಂದು ಬಂದಿರುವೆ ನಿನ್ನ ಪ್ರಾಣ ತೆಗೆಯುವ ಯಮರಾಜನಾಗೆ ಏ ಬಂಡಗೌಡ ನೀ ಮಾಡಿದ ಅನ್ಯಾಯವನ್ನು ಪುಟಗಳನ್ನು ಪಡಿಸಿ ನೋಡಿದರೆ ಪುಟದ ಹೇಳುತ್ತದೆ ನನ್ನ ಮೈಯಲ್ಲಿರ ಹಾಕ್ರಾಸ್ಯ ಏ ಗೌಡ ಕಂಡವರ ರೊಂಡ ತೆಗೆಯೋದಕ್ಕೆ ನೀನೊಬ್ಬನೇ ಪೋಂಡ ಪ್ರಚಂಡನೆಂದು ತಿಳಿಯಬೇಡ ನಿಮ್ಮಂತ ತಾಯಿಗಂಡರ ರೊಂಡ ಆರಿಸೋದಕ್ಕೆ ಜೈಲಿನಿಂದ ದಿಕ್ಕೆಟ್ಟು ಬಂದಿದೆ ಸರ್ವೇಕದ ಹೊಲೆ ಏ ಗೌಡ ಇನ್ನು ಮುಂದೆ ನೋಡುತ್ತಿರು ನಿನ್ನ ಪ್ರಾಣ ತೆಗೆಯುವ ಎಂಬ ರಾಜನಾಗೆ ಗೌಡ ಜಗತ್ತಿಗೆ ಒಬ್ಬನೇ ಅಧಿಪತಿಯಾಗಿರ್ಬೇಕ ಅದು ನಾನಾಗಿರ್ಬೇಕ ಏ ಕ್ಯಾಡ್ ಬರ್ತಿ ಆನೆ ನಡೆದಿದ್ದೆ ದಾರಿ ಬರ್ತಾ ಇದ್ದೀನಿ ತಾಕತ್ತಿದ್ರೆ ಕಟ್ಟಾಕ ಧರ್ಮರಾಜ ಏ ಧರ್ಮರಾಜ ಯಾರು? ಓಹೋ ನೀವ? ಎಸ್ ಸರೋಜ, ನಾನೇ ಈ ಊರಿನ ಗರ್ಭ ಶ್ರೀಮಂತ ನಂಜೇಗೌಡ. ಅಂದಾಗ ನಿನ್ನ ಗಂಡ ಮಾವ ಎಲ್ಲಿಗೆ ಹೋಗಿದ್ದಾರೆ? ಅವರು ಹೊರಗಡೆ ಹೋಗಿದ್ದಾರೆ. ಬನ್ನಿ ಗೌಡ್ರೆ, ಕುಳಿತುಕೊಂಡು ಮಾತನಾಡೋಣ.
ಕುಳಿತುಕೊಂಡು ಮಾತನಾಡಲು ಏನಿದೆ ಸರೋಜ? ನೀವು ಅಂದರೆ ಈ ತೂಗು ಮಂಚದ ಮೇಲೆ ಮಲಗಿಕೊಂಡು ಮಾತನಾಡಬೇಕನ್ನೋದೇ ನನ್ನ ಆಸೆ. ಅಂದ್ರೆ ಈ ನಿಮ್ಮ ಮಾತಿನ ಅರ್ಥ ಅರ್ಥ ಈ ಮಾತಿನ ಸತ್ತಿಲ್ಲದ ಈ ಮನೆಯೊಳಗೆ ಬಂದು ಗದ್ದೆ ಉಳದಂತೆ ಬಂದು ನಿನ್ನ ಪ್ರೀತಿಯ ಅರಮನೆ ಕೊಟ್ಟಲೇಬೇಕಂದ ಕಾಲಿಟ್ಟ ಈ ನಾಯಕನ ಅರ್ಥ ನಿನಗೆ ತಿಳಿಯದಿದ್ದರೆ ನೀನು ಈ ಭೂಮಿ ಮೇಲೆ ಹೆಣ್ಣಾಗಿ ಹುಟ್ಟಿದ್ದೇವೆ ಅರ್ಥ. ಏ ಕಾಮುಕ, ನನ್ನ ಪ್ರೀತಿಯ ಅರಮನೆ ಕಟ್ಟಲು ಬಂದ ಗೆದ್ದುಳ ನೀನಾಗಿದ್ದೆ. ಆದ್ರೆ ನಿನ್ನನ್ನು ಕಚ್ಚ ಹಾಕುವ ಘಟ ಸರ್ಪನಾಗಿ ನನ್ನ ಗಂಡ ಬಂದೇ ಬರುತ್ತಾನೆ. ಗಂಡ ಅವನು ಗಂಡ. ಇಡೀ ಬ್ರಹ್ಮಾಂಡಕ್ಕೆ ನಾನೇ ಪುಂಡ ಪ್ರಚಂಡನಾಗಿರುವಾಗ ನಿನ್ನ ಗಂಡನ ರುಂಡ ತೆಗೆದು ನಿನ್ನಂತ ಕರಿತರಿಗೆ ನಾ ಮೆಂಡನಾಗದಿದ್ದರೆ ನನ್ನ ಹೆಸರು ನರವ್ಯಾಘ್ರದ ವಂಶದಲ್ಲಿ ಜನಿಸಿರುವ ನಾಂಜೇಗೌಡನೇ ಅಲ್ಲ. ಎಲ್ಲೋ ನೀಚ, ಸಾವಿರ ಜನರ ಎದುರಿಗೆ ಸಪ್ತಪದಿಯನ್ನು ತಿಳಿದು ನನ್ನ ಕೊರಳಿಗೆ ತಾಳಿ ಕಟ್ಟಿದ ಗಂಡನಿರುವಾಗ ನೀನು ಮಿಂಡನಾಗುತ್ತೇನೆಂದು ಮುಂದೆ ಬಂದಿದ್ದೆ. ಆದ್ರೆ ಗಂಡು ಹುಲಿ ಅಂತಿರುವ ನನ್ನ ಗಂಡ ಗಜೇಂದ್ರ ಈ ನಿನ್ನ ರುಂಡವನ್ನು ಆರಿಸುತ್ತಾನೆ. ಬಲು ಎಚ್ಚರ. ನನಗೆ ಎತ್ತರ ಹೇಳುವ ಹುಚ್ಚ ಹೆಣ್ಣೆ. ರುಂಡ ಆರಿಸಲು ಬಂದ ನಿನ್ನ ಗಂಡನಿಗೆ ಗೊಂಡು ಹೋಗುವ ಗಂಡುಗಲಿ ನಾನು. ಸೋಮನ ಮಾತಿಗೆ ಬೆಳೆಸಬೇಡ. ನನ್ನ ಒಳಗೆ ಸುಖ ನೀಡಬಾರಲೇ ಬಾ. ಏ ಕೈ ಬಿಡೋ ನೀಚ. ನಿಮ್ಮಂತ ಕಲಿಯುಗದ ಕಾಮುಕರಿಗೆ ಸುಖ ಕೊಡೋದಕ್ಕೆ ನಾನೇನು ನೀತಿ ಕೆಟ್ಟ ಹೆಣ್ಣಲ್ಲ. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ಸರೋಜ. ಈ ನಿನ್ನ ಕಣ್ಣೋಟಿನಲ್ಲಿ ಕೊಂಗೋಸಿದಿರುವ ಈ ನಿನ್ನ ರೂಪವನ್ನು ಮೆಚ್ಚಿ ಇಂದು ನಿನ್ನ ಶೀಲದ ಬುದ್ಧಿಯನ್ನು ಬೆಚ್ಚಿ ಕೊಚ್ಚಿ ತಿಂದು ಸವಿದು ಹೋಗಲಿಕ್ಕೆ ಬಂದಿದ್ದಾನೆ ಈ ಸರವೇಗದ ಸರದಾರ. ಎಲ್ಲೋ ನರವ್ಯಾಘ್ರ, ಸರದಾರನೆಂದು ದ್ರೌಪದಿಯ ಮೇಲೆ ಮನಸ್ಸು ಮಾಡಿದ ಆ ಕೀಚಕನ ಸ್ಥಿತಿ ಏನಾಯ್ತು? ಮೇಣಕ್ಕೆ ಮೇಲೆ ಮನಸ್ಸು ಮಾಡಿದ ಆ ಭಸ್ಮಾಸೂರನ ಗತಿ ಏನಾಯ್ತಂತ ಸ್ವಲ್ಪ ವಿಚಾರ ಮಾಡು. ಈ ಗಂಡೋಳ ಗರತಿಯ ಶೀಲದ ಬುದ್ಧಿಯನ್ನು ಬಿಚ್ಚ ತೀರುತ್ತೇನೆಂದು ಮುಂದೆ ಬಂದಿದ್ದೆ. ಆದ್ರೆ ಕೊಚ್ಚಿ ಹಾಕುತ್ತಾರೆ ಈ ಸಮಾಜದ ವೀರ ಗರತಿಯರು. ಎಲ್ಲಿದ್ದಾರೆ ಅಂಗ ಗರತಿಯರು? ರೊಚ್ಚಿಗೆ ರಾಮನ ಸೀತೆಯನ್ನು ಒತ್ತಿ ಒಯ್ಯುವಾಗ ಎಲ್ಲಿ ಅಡಗಿದರು ಈ ನಿನ್ನ ಗರತಿಯರು? ಸಾವಿರ ಜನ ಸೇರಿದ ರಾಜ್ಯಸಭೆಯಲ್ಲಿ ದ್ರೌಪದಿ ಸೀರೆ ಸೆಳೆಯುವಾಗ ಎಲ್ಲಿ ಅಡಗಿದರು ಈ ನಿನ್ನ ವೀರ ಗರತಿಯರು? ಸರೋಜ, ಸೋಮನ ಮಾತಿಗೆ ಮಾತು ಬೆಳೆಸಬೇಡ. ನನ್ನ ಒಳಗೆ ಸಿಕ್ಕುವ ನೀಡಬಾರಲೇ ಬಾ. ನೋಡ್ರಿ, ದಯವಿಟ್ಟು ನನ್ನನ್ನು ಏನು ಮಾಡಬೇಡಿ. ನಿಮ್ಗೆ ಕೈ ಮುಗಿದು ಬೇಡಿಕೊಳ್ತೇನೆ, ನನ್ನನ್ನು ಬಿಟ್ಟು ಬಿಡಿ. ಬಿಟ್ಟು ಬಿಡ್ತೀನಿ ಸರೋಜ, ಬಿಟ್ಟು ಬಿಡ್ತೀನಿ. ಆದರೆ ನನ್ನ ಮಾತಿನಂತೆ ನಡೆದುಕೊಂಡರೆ ಮಾತ್ರ. ಹೇಳಿ ಗೌಡ್ರೆ, ನಾನೀಗ ಏನ್ ಮಾಡ್ಬೇಕು ಅಂತ? ನೋಡು ಸರೋಜ, ಈ ಬಡತನದಲ್ಲಿ ಬಿದ್ದು ಬೆಂದು ಹೋಗುವುದಕ್ಕಿಂತ ಮುಂಚೆ ನೀನು ನನ್ನವರಾದರೆ ನಿನ್ನ ಬಂಗಾರ ಸರದಲ್ಲಿ ಶೃಂಗಾರ ಮಾಡಿ ನನ್ನ ಮೂರ್ತಿನ ಮಡಿದಿಯಾಗಿ ಮಾಡಿಕೊಳ್ಳಬಲ್ಲ ಈ ಸಾಹುಕಾರ. ಹೌದು, ಇವರು ಹೇಳುವ ಮಾತು ಸತ್ಯವಿದೆ. ಈ ಬಡತನದಲ್ಲಿ ಬಿದ್ದು ನೊಂದು ಹೋಗೋದಕ್ಕಿಂತ ಈ ಶ್ರೀಮಂತರ ಕೈ ಹಿಡಿದು ಮನ ಬಂದಂತೆ ಮೆರೆಯಬಹುದು. ಆಯ್ತು ಶ್ರೀಮಂತರೇ, ನೀವು ಹೇಳಿದ ಹಾಗೆ ನಿಮ್ಮ ಸತ್ಯ ಆಗೋದಕ್ಕೆ ನಾನು ಸಿದ್ಧ. ಆದ್ರೆ ನನ್ನನ್ನು ಕೊನೆಯವರೆಗೂ ಕೈ ಬಿಡುವುದಲ್ಲ ಅನ್ನುವ ಈ ನಿಮ್ಮ ಮಾತು ಸತ್ಯ ತಾನೇ? ಸತ್ಯ ಸರೋಜ, ಈ ಮಾತು ದೇವರಾಣಿಗೆ ಸತ್ಯ. ಸರಿ, ಹಾಗಾದ್ರೆ ನೀವೇ ಅಲ್ವೇ ಈ ನನ್ನ ಬಾಳಿಗೆ ಹೊಸ ಬೆಳಕನ್ನು ನೀಡುವ ಚಂದಿರ? ಈ ಚಂದಿರನ ಜೊತೆ ಆಯಾಗಿ ಆಡಿ ಕುರಿಯಬಾರದೇ ನನ್ನ ಚಲವೇ. ಆಯ್ತು ರಾಜ, ಇಷ್ಟದಂತೆ ಆಗ್ಲಿ. ಕವಿ ಕಾಳಿದಾಸನ ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ.
ಕವಿಗಾಳಿದಾಸನ ಓ ನನ್ನ ಶಕುಂತಲೆ ಕವಿಗಾಳಿದಾಸನ ಓ ನನ್ನ ಶಕುಂತಲೆ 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 ಕವಿಗಾಳಿದಾಸನ ಓ ನನ್ನ ಶಕುಂತಲೆ ಓ ನನ್ನ ಶಕುಂತಲೆ ಓ ನನ್ನ ಶಕುಂತಲೆ ನನಗಾಗಿ ಆ ದೈವ ನಿನ್ನ ಪಡೆದ ನನ್ನಲ್ಲೇ ನನಗಾಗಿ ಆ ದೈವ ನಿನ್ನ ಪಡೆದ ನನ್ನಲ್ಲೇ ಈ ಜೀವನಿದಗಾಗಿ ಈ ಹೃದಯನಿದಗಾಗಿ ಈ ಜೀವನಿದಗಾಗಿ ಈ ಹೃದಯನಿದಗಾಗಿ God is proposed, but God is disposed. ಕವಿಗಾಳಿದಾಸನ ಓ ನನ್ನ ಶಕುಂತಲೆ ಓ ನನ್ನ ಶಕುಂತಲೆ ಓ ನನ್ನ ಶಕುಂತಲೆ ಕವಿಗಾಳಿದಾಸನ ಓ ನನ್ನ ಶಕುಂತಲೆ ಓ ನನ್ನ ಶಕುಂತಲೆ ಓ ನನ್ನ ಶಕುಂತಲೆ ಲಾ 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 ಆಯ್ತು ಸರೋಜ, ನಾ ಇನ್ನು ಹೋಗಿ ಬರ್ತೇನೆ. ಟಾಟಾ, ಬಾಯ್ ಬಾಯ್. ರಾಜ, ಇದು ಏನಿದು ನಿನ್ನ ಮಾಡುತ್ತಿರುವ ಹೇಸಿಗೆ ಕೆಲಸ? ಯಾಕಪ್ಪ ಮಾವ ನನ್ನ ಮೇಲೆ ಅಷ್ಟೊಂದು ಕೋಪವೇ? ನಾನೇನೋ ಅಂತ ತಪ್ಪು ಕೆಲಸ ಮಾಡಿರ್ವೆ? ಮುಚ್ಚು ಬಾಯಿ ಹೊರಗೆ ಹೆಣ್ಣೆ. ನನ್ನ ತಮ್ಮನ ಹೆಂಡತಿ ಗರತಿ ಆಗುತ್ತಳೆಂದರೆ ಗೈಯಾಲಿಯಾಗಿ ಮತ್ತೊಬ್ಬನ ತೋಳ ತಗ್ಗಿಯಲ್ಲಿ ಬಿಡಿ ಒಕ್ಕಿಕೊಂಡಿರುವ ಸುಳ್ಳಿನು. ಮಾವ ಮರ್ಯಾದೆಯಿಂದ ಹೇಳ್ತಾ ಇದ್ದೇನೆ, ಈ ನಿಮ್ಮ ಮಾತಿನ ಮೇಲೆ ಸ್ವಲ್ಪ ಮಿತಿ ಇರಲಿ. ನಾನೇನು ಸೋಳೆ ಅಲ್ಲ. ಲೇ ಹಾದಿ ಬಿಟ್ಟ ಹಾದರದ ಹೆಣ್ಣೆ, ದೇವರಂತ ನನ್ನ ತಮ್ಮನ ಕಣ್ಣಿಗೆ ಮಣ್ಣೆರ್ಚಿ ಈ ಊರ ನಂಜೇಗೌಡನ ಜೊತೆ ನಿನ್ನ ಪ್ರೀತಿ ಸವಾಸ ಬೆಳೆಸಿ ಕೆಲಸವಾಡೋದನ್ನು ನಾನೇ ಕಣ್ಣಾರ ಕಂಡೆ. ತೂ ಜಾರಣಿ, ಗಂಡನ ಬಾಯಿಗೆ ಕೊಂಡಿ ಹಾಕಿ. ಮಾವ ನನ್ನ ಮೇಲೆ ಸುಳ್ಳು ಅಪವಾದವನ್ನು ಹೊರಿಸಿ ನೀವು ಅಪಾಯಕ್ಕೆ ಗುರಿ ಆಗ್ಬೇಡಿ. ನಿಮ್ಮ ಹೆತ್ತ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೇನೆ, ನಾನಂತವಳಲ್ಲ ಅಂತ. ತೂ ಜಾರಣೆ, ಗಂಡನ ಬಾಯಿಗೆ ಕೊಂಡಿ ಹಾಕಿ ಮಿಂಡನ ಬಾಯಿಗೆ ಹುಂಡಿ ತಿನಿಸುವ ಸೂಳಿ ನೀನು. ನನ್ನ ಎತ್ತವರ ಮೇಲೆ ಹಾನಿ ಮಾಡಿದರೆ ನಿನ್ನ ಕುತ್ತಿಗೆಗೆ ಅಯ್ಯೋ, ಯಾರಾದ್ರೂ ಕಾಪಾಡಿ. ಅಣ್ಣ, ಕೈ ಬಿಡವನು, ಏನಾಗಿದೆ ನಿನಗೆ? ತಮ್ಮ ಹುಚ್ಚು ಹಿಡಿದಿದೆ ನನಗೆ. ರೀ, ನೀವು ಬರ್ದೇ ಹೋಗಿದ್ರಿ ಈ ನಿಮ್ಮನ್ನ ನನ್ನ ಶೀಲವನ್ನೇ ಹಾಳು ಮಾಡ್ತಾ ಇದ್ದಾರೆ. ಸರೋಜ, ಏನ್ ಹೇಳುತ್ತಿರುವೆ ನೀನು?
ಹೇಳುವುದು ಏನಿದ್ದೀರಿ? ನೀವೇ ಕಣ್ತುಂಬ ನೋಡಿಲ್ವೇ? ಅಣ್ಣ, ಎಷ್ಟು ದಿನದಿಂದ ಸಂಚು ಹಾಕಿ ಹೊಂಚು ಹಾಕಿದೆ ನನ್ನ ಹೆಂಡತಿಯ ಮೇಲೆ. ಇಲ್ಲ ತಮ್ಮ, ಇಲ್ಲ. ಇಂಥ ನೀಚ ಕೆಲಸಕ್ಕೆ ಕೈ ಹಾಕುವ ಕಟಕ ನಾನಲ್ಲ ತಮ್ಮ, ನಾನಲ್ಲ. ಇಲ್ಲ ತಾಯಿ, ಇಲ್ಲ. ಸುಳ್ಳು ಹೇಳಿ ಆಹಾಹಾಹಾ. ಮಾಡುವ ಪ್ರಯತ್ನ ಮಾಡಿ ಈಗ ತಮ್ಮನ ಮುಂದೆ ಸುಳ್ಳು ಹೇಳ್ತಾ ಇದ್ದಾನೆ, ಸುಳ್ಳು. ಇಲ್ಲ ತಾಯಿ, ಇಲ್ಲ. ಸುಳ್ಳು ಹೇಳದೆ ನಮ್ಮಿಬ್ಬರ ಕಳ್ಳು ಸಂಬಂಧವನ್ನು ಹರಿದು ಒಗೆಯಬೇಡ. ನಿನಗೆ ನಾನು ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ಎಂದು ನಿನ್ನ ಹೆಂಡತಿಯ ಸತ್ತ ಮೇಲೆ ನನ್ನ ಹೆಂಡತಿಯ ಮೇಲೆ ಕಾಮದ ಕಣ್ಣು ಹಾಕಿದೆಯೋ ಅಂದ ಹರಿದು ಹೋಯ್ತು ಅಣ್ಣ ತಮ್ಮರ ಸಂಬಂಧ. ಇಂದಿನಿಂದ ನಿನ್ನ ಮಣ್ಣನು ಅಲ್ಲ, ನಾನಿನ ತಮ್ಮನೂ ಅಲ್ಲ. ಹೊರಟು ಹೋಗು ಈ ಮನೆಯಿಂದ. ಹೊರಟಿ ಹೋಗುತ್ತೀನಪ್ಪ, ಹೊರಟಿ ಹೋಗುತ್ತೇನೆ. ಆದರೆ ಒಂದು ಮಾತು ನೆನಪಿನಲ್ಲಿ ಇಟ್ಟಿಕೋ. ಇವಳು ನಮ್ಮ ಮನೆ ಜ್ಯೋತಿ ಬೆಳಗಲ ಬಂದ ಮೋಸಗಾರತ್ಯಪ್ಪ, ಇವಳು ಮೋಸಗಾರತಿ. ನಾನೇನು ಮೋಸಗಾರ್ತಿ ಅಲ್ಲ. ನಿನ್ನ ತಮ್ಮನನ್ನು ಮದುವೆ ಆಗಿ ನನ್ನ ಹೆಸರಿಗಿದ್ದ 10 ಎಕರೆ ಜಮೀನನ್ನು ತೆಗೆದುಕೊಂಡು ಬಂದಿದ್ದೇನೆ ಅಂದ ಮೇಲೆ ನಾನೇನು ಮೋಸಗಾರ್ತಿ ಅಲ್ಲ. ಬೆಂಕಿ ಹಚ್ಚು ನಿನ್ನ 10 ಎಕರೆ ಜಮೀನಿಗೆ. ನನ್ನ ತಂದೆ ಗಳಿಸಿದ 2 ಎಕರೆ ಜಮೀನು ನನಗೆ ಅಷ್ಟೇ ಸಾಕು. ತಮ್ಮ, ಮೊದಲ ಇವಳು ಏನೋ ಕೇಳುತ್ತೆ, ಮನೆಯಿಂದ ಹೊರನೂಕು. ತಮ್ಮ, ಇವಳೇನು ಮಾಡಿದಳ ಗೊತ್ತಾ? ಆ ನಂಜೇಗೌಡನ ಜೊತೆ ಚಕ್ಕಂದವಾಡುತ್ತಿದ್ದಳೆ ಈ ನಿನ್ನ ಹೆಂಡತಿ. ಏ ಧರ್ಮರಾಜ, ಏನೋ ನೀತಿ ಕೆಟ್ಟವನೇ, ನೀನು ಮಾಡಿದ ತಪ್ಪನ್ನು ಮುಚ್ಚಿಕೊಳ್ಳುವುದಕ್ಕೆ ಆ ನಂಜೇಗೌಡನ ಮೇಲೆ ಸುಳ್ಳು ಅಪವಾದವನ್ನು ಹೊರಿಸ್ತಾ ಇರ್ಬೇಡ. ನಾಚಿಕೆ ಆಗದಿಲ್ವೇನೋ ಈ ನಿನ್ನ ಏಸ ಜನ್ಮಕ್ಕೆ? ಹಾದಿ ಬಿಟ್ಟ ಹೊಲಸ ಹೆಣ್ಣೆ, ನೀನು ಮಾಡಿದ ತಪ್ಪನ್ನು ಮುಚ್ಚಿಡುವುದಕ್ಕಾಗಿ ನನ್ನ ಮೇಲೆ ಅಪದಾನ ಹೊರಿಸುತ್ತೀಯ. ನನ್ನ ತಮ್ಮ ಹೇಳುವ ತಮ್ಮ, ಮೊದಲ ಇವಳನ್ನ ಮನೆಯಿಂದ ಹೊರನೂಕು. ಏ ಧರ್ಮರಾಜ, ದೇವರಂತ ನನ್ನ ಹೆಂಡತಿ ಮೇಲೆ ಇಲ್ಲ ಸಲ್ಲದ ಅಪರಾಧ ಹೊರಿಸಬೇಡ. ಮೊದಲು ದಾಟು ಈ ಮನೆಯಿಂದ. ಏನು ಚಿಕ್ಕಪ್ಪ, ಮನೆಯಲ್ಲಿ ಚಿಕ್ಕದನ ನನ್ನ ತಂದೆ ಮನೆ ಬಿಟ್ಟು ಅಲ್ಲಿಗೆ ಹೋಗಬೇಕು. ನಿಮ್ಮ ತಂದೆ ಕೆಟ್ಟ ಕೆಲಸ ಮಾಡಿದ್ದಕ್ಕಾಗಿ ಮನೆ ಬಿಟ್ಟು ಹೊರಗೆ ಹೋಗಬೇಕು. ನನ್ನ ತಂದೆ ಏನು ಮಾಡಿ ಇದೆ? ಯಾಕೆ ಚಿಕ್ಕಪ್ಪ, ನನ್ನ ತಂದೆ ಏನು ಮಾಡಿದ್ದಾರೆ? ಈ ನಿನ್ನ ಚಿಕ್ಕಮ್ಮನೊಂದಿಗೆ ಚಕ್ಕಂದಾಡುತ್ತಿದ್ದರೆ ಈ ನಿನ್ನ ನೀಚ ತಂದೆ. ಅಪ್ಪ, ಚಿಕ್ಕಪ್ಪ ಹೇಳು ಮತ್ತು ಸತ್ಯವೇ? ಸುಳ್ಳು ಕಂದ, ಸುಳ್ಳು. ಈ ನಿನ್ನ ಚಿಕ್ಕಮ್ಮ ನನ್ನ ಮೇಲೆ ಸುಳ್ಳು ಅಪದಾರ ಹೊರಿಸಿ ನಮ್ಮಿಬ್ಬರ ಕಳ್ಳು ಸಂಬಂಧವನ್ನು ಹರಿದು ಹಾಕುತ್ತಿದ್ದಳೆ. ನಾವು ಎಲ್ಲಿಗಾದರೂ ಹೋಗು ನಡೆ ಕಂದ. ಮತ್ತೇನು ಮುಖ ನೋಡ್ತಾ ಇದ್ದೀರಾ? ಈ ಮನೆಯಿಂದ ಹೊರಟು ಹೋಗಿ. ನಡೆ ಕಂದ, ನಡಿ. ಎಲ್ಲಿಗಾದರೂ ಹೋಗೋಣ. ಸಾಕು, ನಿಲ್ಲಿಸ್ರಿ ನಿಮ್ಮ ಕಪಟ ಸಂಕಟದ ನಾಟಕವನ್ನು. ಮೊದಲು ದಾಟಿ ನನ್ನ ಮನೆಯಿಂದ. ಹೋಗುತ್ತೇವೆ ಚಿಕ್ಕಪ್ಪ, ಹೋಗುತ್ತೇವೆ. ನನಗೆ ತುಂಬಾ ಹಸಿವಾಗಿದೆ. ಹೋಗುವ ಮುನ್ನ ಸ್ವಲ್ಪ ಅನ್ನವನ್ನು ಕೊಡು, ತಿಂದು ಹೋಗುತ್ತೇವೆ. ಹೊಟ್ಟೆ ಹಸಿವಾಗಿದೆಯಾ? ಹಸಿವಾದ್ರೆ ಮಣ್ಣು ತಿಂದು ಬದುಕು, ಇಲ್ಲವಾದ್ರೆ ನಾಯಿಗೆ ಹಾಕಿದ್ದು ಇನ್ನೂ ಉಳಿದಿರ್ಬೋದು. ಅದನ್ನು ತಿಂದು ಈ ಮನೆಯಿಂದ ಜಾಗ ಖಾಲಿ ಮಾಡು. ಚಿಕ್ಕಮ್ಮ, ನನ್ನ ತಾಯಿ ಇದ್ದಿದ್ದರೆ ನನಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ನನ್ನ ತಾಯಿಯನ್ನು ನೋಡಿ ಮಶಾನದಲ್ಲಿ ಮಲಗಿಕೊಂಡಿದ್ದಾಳೆ. ನನ್ನ ತಂದೆಯನ್ನು ನೋಡಿದರೆ ಬೀದಿಯಲ್ಲಿ ಭಿಕ್ಷೆ ಬೇಡಾಯ್ತು ನಮ್ಮ ಪರಿಸ್ಥಿತಿ. ನಡೆ ಕಂದ, ನಡೆ. ಎಲ್ಲಿಯಾದರೂ ಬಹುದೂರ ತುತ್ತು ಕೂಳಿಗೆ ಗತಿ ಇಲ್ಲದಂತಾಯಿತು ನಮ್ಮಿಬ್ಬರ ಜೀವನ. ನಡೆ ನಡೆಯಪ್ಪ, ಎಲ್ಲಿಯಾದರೂ ಹೋಗೋಣ. ಸಾಕು, ನಿಲ್ಲಿಸ್ರಿ ನಿಮ್ಮ ಸಂಕಟ ಕುತಂತ್ರದ ನಾಟಕವನ್ನು. ಮೊದಲು ದಾಟಿ ಮನೆಯಿಂದ. ಹೋಗುತ್ತೀವಿ ತಮ್ಮ, ಹೋಗುತ್ತೀವಿ. ಆದರೆ ನೀವಿಬ್ಬರು ಸಂತೋಷದಿಂದ ಕಾಲ ಕಳೆಯಿರಿ. ನಾವು ಎಲ್ಲಿಯಾದರೂ ಹೋಗಿ ಹೊಟ್ಟೆಯ ಜೀವನ ಸಾಗಿಸುತ್ತೇವೆ. ನಡೆ ಕಂದ. ಬಾಳಲ್ಲಿ ನೂರಾರು ಚಿಂತೆ, ಇದು 3 ದಿನದ
ಯಾಕೋ ನನ್ನ ಮನಸ್ಸೇ ಸರಿ ಇಲ್ಲ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರುತ್ತೇನೆ. ರೀ ಹೋಗೋದಕ್ಕಿಂತ ಮುಂಚೆ ನನಗೊಂದು ಮುತ್ತು ಕೊಟ್ಟು ನನ್ನ ಜೊತೆ ಹಾಡಿ ಕುಣಿಯಬಾರ್ದು ನನ್ನ ರಾಜ? ಬೇಡ ಸರೋಜ ಬೇಡ, ನನ್ನ ಮನಸ್ಸೇ ಸರಿ ಇಲ್ಲ. ರೀ ನಿಮ್ಮ ಮನಸ್ಸನ್ನು ಹೇಗೆ ಸರಿ ಮಾಡ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು, ಬನ್ನಿ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ ದಿನವೂ ಆನಂದವು. ಗುರುವಿನ ನುಡಿ ಮಾಡುವಾಗ ಬದುಕು ಸ್ವರ್ಗವೇ. ಆಹಾ, ಹೇ, ಹೇ, ಹೇ. ಮಾಸಗಳೆಲ್ಲ ಹೊಸ ಮಧು ಮಾಸೆ, ರಾತ್ರಿಗಳೆಲ್ಲ ಮೊದಲನೇ ರಾತ್ರಿ, ದಿನವೆಲ್ಲ ಸಂತೋಷ, ದಿನವೆಲ್ಲ ಸಂತೋಷ ಸಂಗೀತ. ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವು. ಎಂದು ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಲಾ, ಲಾ, ಅನುರಾಗ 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 ಸುಖಯೋಗ. ಬನ್ರಿ, ಒಳಗಡೆ ಬಿಸಿ ಬಿಸಿ ಅಡುಗೆ ಮಾಡಿದ್ದೇನೆ, ಊಟ ಮಾಡೋರತ್ತೆ ಬನ್ನಿ. ನಡಿ ಸರೋಜ ಹೋಗೋಣ. ಬದ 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 ಜಯ ಸಿಂಹ, ಬದ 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 ಜಯ ಸಿಂಹ, ಬದ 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 ಜಯ ಸಿಂಹ. ಏ, ಹೇ!
ಸತ್ತು ಆಸೆ ಇಟ್ಟುಕೊಂಡು ಹೇಸ ಜೀವನ ಸಾಗಿಸುವ ಧರ್ಮ ಇಂದು ನಿನ್ನ ತಮ್ಮನ ಹೆಂಡತಿ ನನ್ನ ಕೈವಶ. ಅಂದ ಮೇಲೆ ನಿನ್ನ ಮಣಿತನ ಸರ್ವನಾಶ. ಇದು ಇದು ಆದ ಮೇಲೆ ನಿನ್ನ ಕೊರೆಗೆ ಬರುವುದು ಯಮನ ಪಾಶ. ನಾನು ಹಾಕಿದ ಟಾರ್ಗೆಟ್ ಪ್ರಕಾರ ಹಾರಣ ವಿಕ್ರಮ ಜೈಲಿನಲ್ಲಿದ್ದಾನೆ. ಹವ ಬಿಡುಗಡೆಯಾಗಿ ಬರೆದ್ರು ಹೋಗಿ ಆ ಸ್ಥಳದಲ್ಲಿ ಒಂದು ಹೊಸ ಫ್ಯಾಕ್ಟ್ರಿ ಕಟ್ಟಲೇಬೇಕು. ಕಟ್ಟಲೇಬೇಕು ನಂಜೇಗೌಡ, ಕಟ್ಟಲೇಬೇಕು. ಆದಷ್ಟು ಈ ಕಾರ್ಯ ಮುಗಿಸಲೇಬೇಕು. ಮುಗಿಸಬೇಕಂತ ಮನಸ್ಸಲ್ಲಿ ಇಟ್ಕೊಂಡ್ ಹೇಗೆ ಸೌಕರ್ಯ ಆಯ ಹಾಕಿ ಪಾಯ ಹಾಕಲೇಬೇಕು. ಪಾಯ ತೆಗೆದ್ ನಾನು ಬಾಯ ಮೇತಿ ಹೇಳಿದ್ರೆ ಯಾಕ್ರಿ ಗೌಡ್ರ ಸ್ವಲ್ಪ ಪೂಜಾ ಮಾಡ್ತಾರ್ರಿ. ಆಯ್ತು ತಿರ್ಸಟ್ಟಿ, ನೀನು ಇಷ್ಟವಂತೆ ಆಗಲು. ಸಾಕು ನಿಲ್ಲಿಸು ಸಾವುಕಾರ, ನಿನ್ನ ಗೊತ್ತಲೆ ಪೂಜೆ. ಇದೇನು ನಿಮ್ಮ ಅಪ್ಪನ ಆಸ್ತಿ ಅಲ್ಲ, ಇದು ನನ್ನ ಸ್ವಂತ ಆಸ್ತಿ. ಲೇ ವಿಕ್ರಮ, ಎಂದು ನಿನ್ನ ತಂದೆ ತಾಯಿ ಸತ್ತು ಹೋದರು ಅಂದೇ ಈ ನಿನ್ನ ಸರ್ವ ಆಸ್ತಿ ಅಲ್ಲ ನನ್ನ ಸತ್ತ. ಅದು ನನಗೆ ಚೆನ್ನಾಗಿ ಗೊತ್ತು ಗೌಡ, ಚೆನ್ನಾಗಿ ಗೊತ್ತು. ನನ್ನ ಆಸ್ತಿ ಅಲ್ಲ ನಿನ್ನ ಸೊತ್ತಾಗಬೇಕಾದರೆ ನಿನ್ನ ಎತ್ತ ತಾಯಿ ನನ್ನ ತಂದೆಗೆ ಸೆರಗ ಹಾಸಿರಬೇಕು. ಅದಕ್ಕೆ ನನ್ನ ಆಸ್ತಿ ಅಲ್ಲ ನಿನ್ನ ಸೊತ್ತಾಗಿದೆ ಅಲ್ವಾ ಮಿಸ್ಟರ್ ನಂಜೇಗೌಡ? ಲೇ ವಿಕ್ರಮ, ನನ್ನ ತಾಯಿಗೆ ಜಾರಿ ಅನ್ನಬಹುದೇ ಬಾಳಿ ಮಗಳೇ. ಈ ಗೌಡನ ಹೆಸರು ಕೇಳಿದ್ರೆ ಎಲ್ಲರ ಗಡಗಡ ನಡಿಗೆ ಸಾಯುತ್ತಿರುವಾಗ ಹತ್ತದ್ರಲ್ಲಿ ನೀನು ಅವಳೇ ನನ್ನ ಪೀಳೆ. ನಿನ್ನತ್ತನ ಪೀಳಿಯನ್ನು ನಾನು ಇದೇ ನನ್ನ ಬಾಂಧೂಕಿನಿಂದ ಸುಟ್ಟು ಹಾಕಿ ಬಿಡ್ತೇನೆ. ಎತ್ತರದಿಂದ ಮಾತನಾಡು. ಏ ಬಂಡಗೌಡ, ಬಡವರ ಮನೆಗೆ ಬೆಂಕಿ ಹಚ್ಚೆ ಮೈ ಕಾಸಿಕೋತಿರುವ ಹೇಸಿಗೌಡ, ನೀನೊಬ್ಬನೇ ಸೂರ್ಯನಂದು ಶೌರ್ಯತನದಿಂದ ಬಾಂಧೂಕಿ ಹತ್ತಿದ್ರೆ ಹಿಂದಕ್ಕೆ ಸರಿದ ಸಲಾ ಎಂದು ತಿಳಿದೇನು ದುರಾತ್ಮ. ನಿನ್ನಂತ ದುರಾತ್ಮರಿಗೆ ಸಡ್ಡು ಹೊಡೆದು ಯುದ್ಧ ಮಾಡಲು ಬಂದಿದ್ದಾನೆ ಗಂಡು ಕಲಿ. ಗಂಡು ಗುಲಿ ಹುಲಿ ನಾನಿರುವಾಗ ನೀ ಯಾವ ಮನೋಜ? ನಿಮ್ಮಂತ ಗಾಂಡುಗಳ ರುಂಡಗಳ ಮುಂಡಗಳನ್ನು ಮಾಡಿ ಇದೇ ಮಣ್ಣಲ್ಲಿ ಹೂತಾಕಿ ಬಿಡುವನು. ಹುಷಾರ್. ಲೇ ರೌಡಿ ರಾಜ, ನನ್ನನ್ನು ಮಣ್ಣಿನಲ್ಲಿ ಮನವಿಸಲು ಸಿಟ್ಟು ಬಂದರೆ ಮಗನೇ ಇದೇ ಲಾಂಗಿನಿಂದ ನಿನ್ನ ಚೊಚ್ಚೆ ಪಾತಾಳಕ್ಕೆ ಹಟ್ಟು ಬಿಡನು ಮಗನೇ. ಹುಷಾರ್. ವಿಕ್ರಮ, ನಮ್ ಗೌಡ್ರ ಹೆಸರಲ್ಲಿದ್ದ ಆಸ್ತಿ ನಿನ್ನ ಹೆಸರಲ್ಲಿ ಹೆಂಗಾಗತ್ತೋಪ್ಪ? ನಮ್ ಗೂಡಿ ಯಾಕೆ ತಕರಾರು ಮಾಡ್ತೀವಿ? ಸುಮ್ ಮನೆಗೆ ಹೊರಟು ಹೋಗ್ಬಿಡು. ಹೊರಟು ಹೋಗಲು ಬಂದಿಲ್ಲ ಚಟ್ಟು. ಕಂಡವರ ಆಸ್ತಿಗೆ ಕೈ ಹಾಕಿ ನಾವೇ ಕದಿಮರೆಂದು ಕಾಲು ಕೆದರು ನಿಂತಿರುವ ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನು
ಯಮ ದರ್ಶನಕ್ಕೆ ಕಳಿಸಲು ಬಂದಿದ್ದಾನೆ ಕೀರನ ವಿಕ್ರಮ. ಏರನೇಳಿ ಕ್ರಮ ನಮ್ಮ ದರ್ಶನಕ್ಕೆ ಕಳಿಸುತ್ತೇನೆ ಅಂದು ಎದೆ ಒಪ್ಪಿಸಿ ಹತ್ತದ ಮತ್ತ ಮಾತನಾಡಿದರೆ ಇದೇ ನನ್ನ ಮಚ್ಚಿನಿಂದ ನಿನ್ನ ಕೊಚ್ಚಿ ಹಾಕುವೆ ನಿನ್ನ ಕೆಟ್ಟ ಶರೀರವನ್ನು. ಎತ್ತರ ನನಗೆ ಹತ್ತರ ಹೊತ್ತ ಮಾರಿಗುಡೆ. ನನ್ನ ಘಟ್ಟ ಹೋದರೂ ಚಿಂತೆ ಇಲ್ಲ, ಆದರೆ ಹಠ ಬಿಡುವನಲ್ಲ ಈ ರಣ ವಿಕ್ರಮಣ. ಸೊಮ್ಮನೆ ನನ್ನ ಆಸ್ತಿ ಬಿಟ್ಟು ಕೊಟ್ಟರೆ ಸರಿ, ಎಲ್ಲಿದ್ದರೆ ಮಗನೇ ಸೊಟ್ಟು ಹಾಕುವೆ. ರಣ ವಿಕ್ರಮ, ರಣ ವಿಕ್ರಮ, ಹೊಚ್ಚ ಹಾಕಿದ ಹುತ್ತರಂತೆ ಮಾತನಾಡಬೇಡ. ಮಾತನಾಡಿದರೆ ನಾವೇನು ಕೈಗೆ ಬಳೆ ತೊಟ್ಟಿಕೊಂಡು ತಿಳಿದುಕೊಂಡೇನ ಬಣ್ಣ ಬಡ್ಡಿಯ ಮಗನೇ. ನಾನು ಮನಸ್ಸು ಮಾಡಿದರೆ ಇದೇ ಮಣ್ಣಲ್ಲಿ ಹೂತಾಕಿ ಬಿಡುವನು. ಹುಷಾರ್. ರೌಡಿ ರಾಜ, ಎತ್ತರದ ಮಾತನಾಡು. ಮನ ಬಂದಂತೆ ಮಾತನಾಡಿದರೆ ಮಗನೇ ನನ್ನನ್ನು ಮನನಲ್ಲಿ ಮಲಗಿಸಲು ಬಂದರೆ ಇದೇ ಲಾಂಗಿನಿಂದ ಮುಚ್ಚಿ ಬಿಡುವೆ. ರಣ ವಿಕ್ರಮ, ನೆತ್ತಿಯ ಮೇಲೆ ಸುತ್ತಲು ಬಂದರೆ ಈ ಘಟ ಸರ್ಪ ನಿನ್ನನ್ನು ಕಚ್ಚದೇ ಬಿಡುವುದಿಲ್ಲ. ಜೋಕ ನನಗೆ ಜೋ ಕೇಳುವ ಜೋಕರ್ ನನ್ನ ಮಗನೇ. ನಿನ್ನಂತ ಘಟ ಸರ್ಪದ ಘಟ ಹೊಳಬೇಕಾದರೆ ಗಾರುಡನಂತೆ ಗರಿ ಬೆಚ್ಚೆ ಕೊಕ್ಕೆ ಹಾಕಿ ಮುಚ್ಚಿ ಬಿಡುವನೋ ಈ ರೈತನ ರಾಜ್ಯದಲ್ಲಿ. ವಿಕ್ರಮ, ಗರುಡಿಯನ್ನು ಗರಿ ಬೆಚ್ಚಿ ನನ್ನನ್ನು ಕೊಕ್ಕಲು ಬಂದರೆ ರೊಚ್ಚಿಗೆದ ರಾವಣ ನಾನಾಗಿ ಮಚ್ಚಿನಿಂದ ಜಟಾಯಿ ಪಕ್ಷಿ ಕತ್ತರಿಸಿದಂತೆ ನಿನ್ನನ್ನು ಕತ್ತರಿಸಿ ಹಾಕಿದರೆ ಕಳಿಸಿ ಬಿಡುವುದು ಈ ನಿನ್ನ ದೇಹ. ಲೇ ಸೊಕ್ಕಿನ ಗೌಡ, ಮಚ್ಚು ಹಿಡಿದು ರೊಚ್ಚಿಗೆದ್ದ ರಾವಣ ನೀನಾದರೆ ರಾಮನಾಗಿ ನಿನ್ನ ಮಾರ್ತನ ಮಾಡಬೇಕಾಗುತ್ತದೆ. ನೀನು ಯಾಚಾರ ರಾಮನಾಗಿ ನೀ ಮತ್ಸರ ಮಾಡಲು ಬಂದರೆ ನಾನು ನನ್ನ ರಾಕ್ಷಸನಾಗಿ ನಿನ್ನ ರಕ್ತವನ್ನು ಇರುವೆ. ನೀನು ಎಚ್ಚರ. ತೋರಿಸ್ಬೇಡ್ರೋ ಅಪ್ಪ ತಮ್ಮ ಬಂದೂಕ, ತೋರಿಸ್ಬೇಡ ತಮ್ಮ ಬಂದೂಕ. ನೀ ಸತ್ರು ಕೇಳೋರು ಯಾರಿಲ್ಲ. ಯಾಕೆ ಮಾಡ್ತೇಪ್ಪ ನಮ್ಗೂಡ ತಕರಾರ? ವ್ಯರ್ಥ ಮಾತನಾಡುವ ಸಟ್ಟೆ. ಶ್ರೀಮಂತರ ಹೋಗಿದ ಸಿಪ್ಪೆಯ ಮೂಳೆ ತೆಂದ ಗಾಳಿಯ ಮಾತು ಕೇಳಿ ಬೊಗಳುವ ನಾಯಿ ನೀನು. ನಿನಗೇನು ತಿಳಿಬೇಕು ರಣವಿಕ್ರಮ ಚದುರಂಗದ ಆಟ? ಮಾತನಾಡಿದ ಎಲ್ಲಿಂದ ಕಾಲು ಕಿತ್ತರೆ ಸರಿ, ಇಲ್ಲದಿದ್ದರೆ ಆರಿಸುವೆ ರಕ್ತದ ಕಾಲುವೆ. ಈ ಹುಡುಗ ಬಾಳ ಎಡವಟ್ಟಿದ್ದಾಗದನ್ರಿ ಅಪ್ಪ, ಬಾಳ ಎಡವಟ್ಟಿದ್ದಾಗದನ್ರಿ ಅಪ್ಪ. ಸುಮ್ಮನೆ ಕೈ ಬಿಟ್ಟು ಬಿಡ್ರಿ, ಇಲ್ಲ ಮಾಡ್ತಾನೆ ಹಾಪ. ಈ ವಿಷ ಸರ್ಪದ ಬಾಲ ತುಳಿಯಬಾರದಂತಲೇ ಬೋಳಿ ಮಗನ ರಣ ವಿಕ್ರಮ ಒಂದಲ್ಲ ಒಂದು ದಿನ ಕೊಚ್ಚದೆ ಬಿಡುವುದಲ್ಲ ಈ ಘಟ ಸರ್ಪ. ಬರುತ್ತೀನಿ ಮಗನೇ. ಸಟ್ಟೆ ನಡೆ ಹೋಗೋಣ. ಹೋಗು ಗೌಡ ಹೋಗು. ನಿನಗೇನು ತಿಳಿಬೇಕು ಈ ರಣವಿಕ್ರಮ ಚದುರಂಗದ ಆಟ? ನನ್ನಂತವನೇ ನೀ ಮೋಸದ ಬೆಲೆ ಬೀಸಿದ ಸೇಡಿಗೆ ಹಾಗೆ ನಾಳೆ ನಿನ್ನ ತಂಗಿಗೆ ನಾನು ಪ್ರೇಮದ ಬೆಲೆ ಬೀಸದಿದ್ದರೆ ನನ್ನ ಹೆಸರು ಸರ್ವೇಗದ ಸರ್ದಾರ ರಣವಿಕ್ರಮನೇ ಅಲ್ಲ. ಮೊಸರು ಬೇಕೇನ್ರಿ? ಮೊಸರು ಗಟ್ಟಿ ಕೆನಿ ಕೆನಿ ಮೊಸರು ಯಾರಿ ಬೇಕ್ರಿ? ಪಟ ಪಟ ಬಂದ್ರ ಸಟ ಸಟ ಕೊಟ್ಟು ಬರ್ರಿ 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 ಬರ್ರಿ. ಮತ್ತೇನ್ರಿ ಶೇವಂತರ ಮೊಸರು ಮಾರಕ್ ಬಂದಿರೋ ಇಲ್ಲ?
ಮೊಸರು ಮಾರಕ ಬಂದಿನಿ ಶಾಂಪಲ್ ಕೊಡ್ಲೆ ಜರ ಶಾಂಪಲ್ ಕೊಡ್ತೀನಿ ಅಂತ ಡಿಂಪಲ್ ಹೊಡಿಬೇಡ ಹುಡುಗಿ ಮೊದ್ಲ ನಮ್ಮೂರ್ ಹುಡುಗರು ಬಾಳ ಅಟ್ಟದಾರ ನೀ ಶಾಂಪಲ್ ತೋರ್ಸ್ತಂತ ಮತ್ ಹಿಂಗ್ ಚರ ಮುಸ್ಕೊಂಡ್ ಕುಂದ್ರ ಮತ್ ಸ್ವಲ್ಪ ಬೇಬಿಸ್ ತೋರ್ಸ ಅವ್ರಿಗೂ ಜೋಕ್ಮಾರ್ ಹಳೆ ಜೋಕ್ಮಾರ ಏನದ ಎಬಿಸ್ ತೋರ್ಸುದು ಅದಾರ ಹುಡುಗಿ ನಿನ್ ಗಡಿಗೆ ಮ್ಯಾಗಿನ ವಾಸ್ತ್ರ ತೆಗ್ದಿ ನೋಡ ಹುಡುಗ ನಿನ್ನ ಪವರ್ ಇದ್ರ ಮಾಡಿದ್ ವ್ಯಾಪಾರ ಮಾಡಕ ಬಂದಿಲ್ಲ ಹುಡುಗಿ ವ್ಯಾಪಾರ ನಮ್ ಕೊಟ್ ನೋಡಿ ನಮ್ಮ ಮೊಸರಿನ ಗಡಿಗೆ ತಗೋರ ಹುಡುಗ ವ್ಯಾಪಾರ ಮಾಡಿದ್ರ ಹಾಕ್ತೀನಿ ಬೆಳ್ಳಿ ಕಡಗ ಚೇ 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 ಎಷ್ಟು ವಾಸನೆ ಆಡ್ತೈತ್ರಿ ಅಪ್ಪ ಈ ಹುಡುಗಿ ಮೊಸರಿನ ಗಡಿಗೆ ಈಕಿ ಕೈ ಹಾಕಿ ತೊಳ್ಕೊಂಡಂಗ ಕಾಣಿಸೋದಿಲ್ರಿ ಅಪ್ಪ ಈ ಹುಡುಗಿ ಈಕಿ ಹೂ ಅಂದ್ರ ಒಮ್ಮೆ ಸ್ವಚ್ಛಗೆ ಹಾಕಿ ಕೊಡ್ತೀನ್ರಿ ಅಪ್ಪ ಈಕಿ ಗಡಿಗೆ ಏನದ ಹಾಕಿ ತಿಕ್ಕುದು ಅದಾರ ಯವ್ವ ನಿನ್ ಮೊಸರಿನ ಗಡಿಗೆ ನೀನ್ ಹಾಕಿ ತಿಕ್ಕುದು ಬೇಡ ನೆಕ್ಕಿ ನೋಡುದು ಬೇಡ ಮೊದಲು ವ್ಯಾಪಾರ ಮಾಡದಲ್ಲ ಹುಡುಗಿ ನಾ ವ್ಯಾಪಾರ ಲೇಟ್ ತಗೋ ಒಂದು 100 ನೋಟ ಎಷ್ಟು ಹೇಳ್ತೀನಿ ನಿನ್ ರೇಟ್ ನಾನು ಕೇಳಿದ್ರೆ ನೀ ರೇಟ್ ನಮ್ಮ ಅಪ್ಪ ತಗೊಂಡ್ ಬಡಿತಾನ ಬೂಟ್ ಚೇ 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 ಬಾಳ ಹೆಚ್ಚಾತ್ರಿ ಅಪ್ಪ ಈ ಹುಡುಗಿ ಕಾಟ ಅಲ್ರಿ ಏನ್ ಅಪಾರ್ಥ ಮಾಡ್ಕೊಂಡ್ ಸಿಟಿ ಬರ್ತೈತ್ರಿ ಅಪ್ಪ ಈ ಹುಡುಗಿ ಅಂತಿ ನಾನ್ ಕೇಳಿದ್ದು ಈಕಿದು ಮೊಸರಿನ ರೇಟ್ ಇದು ಏನ್ ಹೆಚ್ಚಾತ್ರಿ ಅಪ್ಪ ಈ ಹುಡುಗಿ ಕಾಟ ಎಷ್ಟ್ ಹೇಳ್ತೀರಿ ಮೇಡಮ್ ಅವ್ರಿ ನಿಮ್ದು ಮೊಸರಿನ ಗಡಿಗೆ ರೇಟ್ ಅರ್ಧ ಕಿಲೋಕ್ಕ 60 ರೂಪಾಯಿ ಆಗತ್ತ ರೇಟ್ ಮೊದಲು ಕೊಡ್ರಿ ಕೈಯಾಗ ನೋಟು ಕೊಡ್ತೀನ ಹುಡುಗಿ ನಾ ನೋಟ ನೀ ಕೊಡಕ್ ಮಾಡ್ಬ್ಯಾ ಲೇಟ್ ಆದ್ರ ನಾ ಇಲ್ಲಿ ಕೊಡವಲ್ಲ ನಿಂಗ್ ನೋಟ ಮತ್ತೆ ಎಲ್ಲಿ ಕೊಡವ ನೀನು ಗಂಟೆ ಮಾರಿ ಕರ್ಕೊಂಡ್ ಹೋಗ್ಯಾ ಕೊಡವ ನಾ ನೋಟ ಗಂಟ್ಯಾಗ ಏನು ಒಂಟಿ ಅಂತವನ ಅಲ್ಯಾಕಂತ ಇಲ್ಲಿ ಅಂತ ಕೇಳಿದ ಏನ್ ಹೇಳ ಹುಡುಗಿ ನಾನ ಮಂದ್ಯಾಗ ರೊಕ್ಕ ಎಣ್ಸೋದಿಲ್ಲ ನಾ ಪಟ್ ಅಂತ ಕಂಟಿ ಮರಿ ಹೋಗಿನಿ ನೀ ಸಟಕ್ ಅಂತ ಕೊಟ್ಬಿಡ್ರ ನನಗ ನೋಡು ಏನೇ ಇದ್ರು ಇದ ಜಗದ ರೊಕ್ಕ ಕೊಡು ಇಲ್ಲಾಂದ್ರೆ ಜಾಗ ಖಾಲಿ ಮಾಡ ಮಗನ ಜಾಗ ಖಾಲಿ ಮಾಡಕ್ ಬಂದಿಲ್ಲ ಹುಡುಗಿ ತಗೋ ಒಂದ್ 500 ನೋಟ ಕೊಡ್ಬೇಕ್ರಿ ಅದನ್ನ ನಾಯಕ್ ನನ್ನ ಗಡಿಗೆ ತಗೊಂಡಿಲ್ಲ ನಾಯಕ್ ಕೊಡ್ಬೇಕು ಮುಗೀತು ಇಡುವರಿ ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ ನೋಡ ಆತ್ರೆ ಖರ್ಚಿಗೆ ಇಡುವ ಖರ್ಚಿ ನಿಮ್ ಖರ್ಚಿಗೆ 500 ನೋಟ್ ಕೊಟ್ರಿ ಹೆಂಗ್ರಿ ನಾ ವಾಪಸ್ ನಿಮ್ಗೆ ಚಿಲ್ಲರೆ ಕೊಡ್ಬೇಕಲ್ಲ ನನಗ್ ಖರ್ಚಿಗೆ ಇಡುವರ ನನ್ನ ರಸಗುಲ್ಲ ನನಗೆ ಕುಳಿದ್ರಾಕ್ ಬೇಕಾಗಿಲ್ಲ ಒಳಗ್ ಹೋಗಿಂದ ಇದ ಮಾತಾ ಹೇಳ ಯಾಕಾಗ್ಲಿ ಎಷ್ಟು ದೊಡ್ಡದೈತ್ರಿ ನಿಮ್ಮ ಮನಸ್ಸು ನಿಮ್ಮ ನುಡಿದ್ರೆ ನನಗ ಹೆಂಗೆಂಗೋ ಆಗುತ್ತ ಹೆಂಗಾಕೈತಿ ನಿಮ್ ಕೈ ಹಿಡಿದು ಕೂಡ ಹೆಂಗಾಕೈತಿ ಇವಾಗ ಒಂದು ಗಾನ ಈಗ ಪೈಲೆ ಜೋರ Sarasini
ಮೊಸರು ಇಲ್ಲೇ ಸ್ವಲ್ಪ ಜರಾಣಿ ಇಲ್ಲ ಹುಡುಗಿ ಇಲ್ಲೇ ನಮ್ಮ ಉತ್ತರ ಪಟಕ್ಕನ ಒಂದ್ ಜರ ಆಯ್ತು ಅಂದ್ಬಿಡ್ತೀನಿ ಹಿಂಗ್ ಬಂದ್ಬಿಡ್ತೀನಿ ಮತ್ತ ಲಘು ಬಾರ ಮತ್ತ ಹಿಂಗೋಗಿ ಹಂಗ್ ಬಂದ್ಬಿಡ್ತೀನಿ ಅಣ್ಣ ರಸಗುಲ್ಲ ಮೊಸರು ಬೇಕೇನ್ರಿ ಮೊಸರು ಯಾರಿ ಬೇಕ್ರಿ ಮೊಸರು ಹಂಗ್ಯಾಕ್ ಬಿಸಿರು ಬಾಯ್ಲೆ ಕುಂತೀರಿ ಲಘು ಲಘು ಬಂದ್ರ ಮೊಸರು ಕೊಡ್ತೀನಿ ಬರ್ರಿ ಅಯ್ಯಯ್ಯೋ ಹೊಡಿತ್ರು ಯಪ್ಪ ನನ್ನ ಗಳಿಗೆ ಹೊಡೀತು ಮುರಿದ್ರು ನಾನು ಸೈಕಲ್ ಆರ್ಯ ಎಬ್ರೇಸಿ ಕಣ್ಣಾಗ ಹಾಕೊಂಡ ಕಾರ್ಪುರಿ ಕಾಸೆ ಏ ನಾನು ನಿಮ್ ಮುರುಕ್ ಸೈಕಲ್ ಯಾಕ ಎದ್ರಿಗೆ ಬರ್ರ ಹೆಂಗಸರು ಕಾಣದ್ರ ನಿನ್ನ ಕಣ್ಣಿಗೆ ನನ್ನ ಮೊಸರು ಕಡೆಗೆ ಹೊಡೆದಿಟ್ಟಿಲ್ಲ ನೀನು ಸಾಯಂಕಾಲ ಬಡ್ತಕ್ಕ ನಾ ಏನ್ ಬೇಕಂತ ಅದಿಲ್ಲ ನನ್ನ ಆಸೆ ಅವನು ಶಂಬರ್ ಕಟ್ಟದ ಬೌ ಅಂತ ಸೈಕಲ್ ತೊಗೊಂಬರ್ತಿದ್ಯ ಅವನು ಸುಯಿ ಅಂತ ಬಂದ ಕಣ್ಣ ಕಸ್ರಿ ಅಷ್ಟ ತಡ ನಿಮಗ ಆದ ಬಿದ್ದು ಬಿಟ್ಟು ನೋಡ್ರಿ ಏನ್ ಬಿರ್ಸೈತು ನಿನ್ ಸಾಯಂಕಾಲ ಬಡ್ತಕ್ಕೆ ಏನೇನೋ ಆಗತೈತಿ ಯಾಕ ನೀನ ಬೇಕಂತ ಬಂದ ಹಾದಿ ನನಗ ಎಲ್ಲಿ ಆಗೈತ್ರಿ ನಿಮ್ಗ ನೋವು ಏನು ಮ್ಯಾಲೆ ಆಗೈತೆ ನಾ ತಳಗಾಗೈತೆ ನಾ ನಟ್ ನಡಬರ್ಕ್ ಆಗೈತೆ ಮ್ಯಾಲೂ ಇಲ್ಲ ಕೆಳಗೂ ಇಲ್ಲ ನಟ್ ನಡಬರಕ ಚೊಟ್ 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 ಅಂತ ಹೊಡೆಯಕತ್ತೈತು ಹುಡುಗ ಚೊಟ್ ಅಂತ ಹೊಡೆದ್ರೆ ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ ನನ್ನ ಹತ್ರ ನೀ ಬೇಕಾದ್ರೆ ಬಿಳಿ ಮಲ್ಲ ಮಚ್ಚಿ ಹಚ್ಚಿ ಚಿಕ್ತೀನಿ ಗಸ ಗಸ ಅವಾಗ ಆಗತ್ ನೋಡಿ ಹೇಳಿ ನಿಂಗೆ ಆರಾಮ ನನ್ನೇನಾರ ಮಾಡ್ತೀವ ಹರಾಮ್ ಕೋರ ನೋಡು ನನ್ನ ಮೊಸರು ಗಡಿಗೆ ಹೊಡೆದಿ ಸರಳದ ರೊಕ್ಕ ಕೊಟ್ಟು ತಾಟ ಮಗನ ಅಂದಂಗ ಮೊಸರು ಮರಕ್ ಬಂದೇನ ನನ್ನ ಬುಲ್ ಬುಲ್ ಮೊಸರು ಮರಕ್ ಬಂದಿನ ಹುಡುಗ ರೊಕ್ಕ ಕೊಡಪ್ಪ ಇಲ್ಲ ಕೊಡ್ತೀನಿ ತರ್ರಿ ನಿಮ್ಮ ರೊಕ್ಕನ ಅಂದಾಗ ನಾನ್ ರೊಕ್ಕ ಕೊಡೋರು ಯಾರ ನೀನ್ ರೊಕ್ಕ ಎದ್ರು ಹೋವು ನೀ ಮೊಸರು ಮಾರಕ್ ಬರ್ಬೇಕಾದ್ರ ಯಾವ ತರದ ಮೊಸರು ತಂದಿದ್ದಿ ನನ್ನ ಆಕಳ ಮೊಸರು ತಂದಿದ್ದೆ ನಿನ್ನ ಆಕಳ ಯಾರು ಹೋರಿ ಬಸರಾಗಿತ್ತು ನಿನ್ನ ಹೊರಿಗೆ ಬಸರಾಗಿತ್ತು ಅದಕ್ಕಲ್ಲಿ ಅವಳಿಗೆ ನಾನು ಹೋರಿ ರೊಕ್ಕ ಕೊಡ ಅಂದೆ ನಾ ಯಾಕೆ ಕೊಡ್ಬೇಕು ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ ಅಣ್ಣ ಕೊಡುದಿಲ್ಲ ನಾ ಬಿಡುದಿಲ್ಲ ಅವಳಿಗೆ ಬೇಕಾದ್ರೆ ಕೇಳಿ ನೋಡು ನಮ್ಮ ಹುಂಬಪ್ಪ ಮಾವನ ಒಂದ್ ಎಮ್ಮಿಗೆ ಒಂದು ಕ್ವಾನ ಬಿಡಿಸ್ಬೇಕಾರ 500 ರೂಪಾಯಿ ತಗೊಂತಾನ ಮತ್ತ ಅದು ಬೇಡ ಕೇಳಿ ನೋಡು ನಮ್ಮ ಹೊಲಿಕೆರ ಬೈಲಪ್ಪ ಮಾವನ ಒಂದ್ ಆಕಳಿಗೆ ಒಂದು ಹೋರಿ ಬಿಡಿಸ್ಬೇಕ 500 ರೂಪಾಯಿ ತಗೊಂತಾನ ಇಂಥರ್ದಾಗ ನಾನು ಹೋರಿ ರೊಕ್ಕ ಪುಕ್ಷಟೆ ಬಿಡ್ತೀನಿ ಅಂತ ತಿದ್ದೀನಿ ಬಿಡಂಗಿಲ್ಲ ಕೊಟ್ಟ ದಾಟ ನಾ ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ ನಾನು ಬಿಡಂಗಿಲ್ಲ ಅಂದ್ರೆ ಬಿಡಂಗಿಲ್ಲ ನಾನು ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ ಏನ್ ಮಾಡ್ತಿ ಕೊಡಂಗಿಲ್ಲ ಅಂದ್ರೆ ಕೊಡಂಗಿಲ್ಲ ಬಿಡುದಿಲ್ಲ ಏ ಹೊಡಿಗೆ ಮತ್ತ ಎಬ್ಬಿಸಿ ಬಿಡಲ್ಲ ಒಂದು ಹಣ ಬಂದಲೆ ಯಾಕೋ ಮಂಜ ಆ ಹುಡುಗಿ ಕೂಡ ಯಾಕೆ ಜಗಳ ತಗದಿ ನಾ ಏನ ಬೇಕಂತ ತೆಗ್ದಿಲ್ಲಪ್ಪ ದೋಸ್ತ ಈಕಿ ಜೋಡಿ ಜಗಳ ಈಕೆ ತೆಗ್ದಣ್ಣ ಯಾಕಂದ್ರ ಸೈಕಲ್ ತಗೊಂಡ್ ನಾ ಬರ್ತಿದ್ನ್ಯಾ ಬಸ್ಸಿನ ಗಡಿಗೆ ತಗೊಂಡ್ ಈಗ ಬರಕತ್ಲ ಅವ್ನು ಸ್ವಯಂ ಅಂತ ಬಂದ್ ನನ್ ಕಣ್ಣ ಕಸ ಅಷ್ಟ ತಡ ಈಕಿಗೆ ಯಾರು ಬಿದ್ದು ಬಿಟ್ಟು ನೋಡಪ್ಪ ದೋಸ್ತ ಈಕಿ ಮಸರಿನ ಗಡಿಗೆ ಹೊಡ್ಕೊಂಡು ಹೋಗೇ ಯಪ್ಪ ನನ್ನ ಮದ್ರ ಗಡಿಗೆ ಬೇತ್ತಾವ ಏ ಸೇವಂತೆ ಮೊದಲ ನನ್ನ ಮದ್ರ ಗಡಿಗೆ ಕೊಡೋಲಿಕ್ಕ ನಾನು 5 ನೋಡ್ಕೊಡು ಏ ಸೇವಂತೆ ಮೊದಲ ನಾನು ಹೋರಿ ರೊಕ್ಕ ಕೊಡು ಏ ಸೇವಂತೆ ಮೊದಲ ನನ್ನ ಮದ್ರ ಗಡಿಗೆ ಕೊಡು ಎಲ್ಲಿಂದ ಕೊಡ್ಲಿ ಎಲ್ಲಿಂದ ಕೊಡು ನಡಿ ಹೋಗುನು ಮೊಸರು ಮೊನ್ನಾಗ ಬಿದ್ದಾಗೈತಿ ಕೆಸರು ಏ ಸಂಜು ಮೊದಲ ನನ್ನ ಗಡಿಗೆ ಹೊಡೆದ ರೊಕ್ಕ ಕೊಡ ಏ ಸೇವಂತೆ ಮೊದಲ ನನ್ನ ಮದ್ರ ಗಡಿಗೆ ರೊಕ್ಕ ಕೊಡು ಏ ಹುಡುಗಿ ಮೊದಲ ನಾನು ಹೋರಿ ರೊಕ್ಕ ಕೊಡ್ತೇನೆ ಮತ್ ನಿನ್ನ ತಗೊಂಡ್ ಹೋಗುನು ಮತ್ತ ಈಗ ಎಲ್ಲಿ ತಗೊಂಡ್ ಹೋಗಿ ಹಳಕ 4 ಮುಗೀತ 5 ಗಂಟೆ ಮಟ ಆತ ಏನಿಲ್ಲ ನೀ ಏನ್ ಕೊಟ್ರ ಚಾನ್ಸ್ ಇನ್ನ ಗದ್ಮರ ನಾವು ಏನ ಅಂದಿ ಇನ್ನ ಹಾಕಾರ ನಾವ್ ಗದ್ಮರ ಅಂದಿ ನಾವ್ ಇನ್ನ ನಂದೇನ್ ತಿಂಡೆನ ಅಲ್ಲಿ ಮಟನ ಇಲ್ಲಿ ರಾಕ ಏನ್ ನೋಡುವಂತಪ್ಪ ಎಲ್ಲಿಂದ ಕೊಡ್ಲಿ ಮೊಸರು ಎಲ್ಲಿಂದಾರ ಕೊಡು ಸಂಜೆ ನೋಡಿದ್ರ ಮುರಿ ರೊಕ್ಕ ಕೊಡಂತಾನ ಮಂಜು ನೋಡಿದ್ರ ಹಿಂಗ್ ಕೇಳ್ತಾನೆ ಹಿಂಗಾದ್ರೆ ಏನ್ ಮಾಡ್ಬೇಕು ಹೆಂಗ್ ಮಾಡೋದ್ರ ಏನ್ ಹೇಳಿ ಹುಡುಗಿ ಇದ ಹುರುಪ್ನಾಗ ಒಂದ ಎಬಿಸಿ ಬಿಡಲ್ಲ ಎಷ್ಟು ಚಂದ ಕಾಣತಿಲೆ ಹುಡುಗಿ ಜುಗನಾರೆ ಚಂದ ಕಾಣತಿಲೆ ಹುಡುಗಿ ನೀನ ಜುಗನಾರೆ
ಕೊಡಲೇನ ಬೆಲ್ಲ ನೀನೇ ಜೊತೆಗಾವ ನಿನಗಲ್ಲ ಹುಡುಗಿ ಕೊಡಲೇನ ಬೆಲ್ಲ ಭಾರಿ ಐತಿ ಜವಾರಿ ಬಾಳ ಇದಕ್ಕಾಗಿ ಹೋಗಲಿ ಮತಿಯೇ ಭಾರಿ ಐತಿ ಜವಾರಿ ಬಾಳ ಇದಕ್ಕಾಗಿ ಹೋಗಲಿ ಮತಿಯೇ ಎಷ್ಟು ಚಂದ ಏನ ನೈಸ ಏನ ಸುಪರ ಕೋಲತಿಲೆ ಹುಡುಗಿ ನೀನ ಜೋಕನಾರೆ ಸಾಕ್ ಸಾಕಾಗ್ಬಿಟ್ಟತ್ರಿ ನನ್ನ ಮಗಳ ಸಲುವಾಗಿ ಮುಂಜಾನೆ ಎದ್ದು ಬಿಸಿಲು ಬಾಯಿಲ್ಲ ಮೊಸರು ಮಾರಕ್ ಹೋಗ್ಯಾಳ ನನ್ನ ಮಗಳ ಅಲ್ಲ ಇವನ ಇಲ್ಲಿ ನೋಡಿದ್ರ ಸೈಕಲ್ ಬಿದ್ದತಿ ಇಲ್ಲಿ ನೋಡಿದ್ರ ಮೊಸರು ಗಡಿ ಬಿದ್ದತಿ ಇವ್ರು ಯಾರದ್ರಪ್ಪ ಏ ದೇವರಾಜ ಮಗ ತೋರಿಸ್ರಪ್ಪ ಒಳಗಿರ್ತಾಗ ಏ ಯವ್ವ ಈ ಮಂಜಾನ ಮಕ್ಳ ಜೊತೆ ಏನ್ ಆಟ ಆಡಕತ್ತೀವ ಮಗಳ ಯಪ್ಪ ನಾ ಮೊಸರು ಮಾರ್ಕೊಂತ ಹೊಂಟಿದ್ನ್ಯಾ ಇವ್ರು ಅದಾರಲ್ಲ ಇವ್ರು ಏ ನಿನ್ನ ಅವನ ಇವ್ರು ಅದಾರಲ್ಲ ಇವ್ರು ಇಲ್ಲೇ ಅದಾರ ಸತ್ಗಿತಾರ ಮಾಡಿದ್ದೆ ನಾವೇನು ಮಾಡಿಲ್ರಿ ಮಾವಾರ ನಿಮ್ ಮಗಳಿಗೆ ಕಳ್ಸಿ ಕೊಡಕತ್ತಿದ್ವಿ ಪ್ರೇಮದ ಪಾಠನ. ಯಪ್ಪ ನಾ ಮೊಸರು ಮಾರ್ಕೊಂತ ಹೊಂಟಿದ್ನ್ಯಾ ಇವ್ರು ಅದಾರಲ್ಲ ಈ ಸೇವಂತಿ ಅಂತ ಕೂಗಿ ಕರೆದ್ರಪ್ಪ ನನ್ನ ಹೆಸರು. ಲೇ ಯಾಕೆ ಮಂಗನ ಮಕ್ಳ ಸೇವಂತಿ ಅಂತ ಕರೆಯಕೇನ ಆಗ ಬಿದ್ದದಂತ ಮಾಡ್ರಿ ಲೇ ಮಂಗನ ಮಕ್ಳ ಲವ್ ಮಾಡಕತ್ತೀವಪ್ಪ ಮಂಗ್ಯನ ಮನ ಲವ್ ಮಾಡಕತ್ತೀವ ನನ್ನ ಮಗಳಿಗೂ ಲವ್ ಮಾಡಕತ್ತೀರ ಯಾಕೆ ಕಾಲಾಗಿನ ಕರೆ ಬಿಡ್ತು ನೆತ್ ಮಾವಾರ ನಿಮ್ಮ ಮಗಳನ್ನ ಎದಕ್ ಕರ್ದಿ ಅಂತ ಮಾಡ್ರಿ ಮೊಸರು ವ್ಯಾಪಾರ ಮಾಡಕ್ ಕರ್ದಿವ್ರಿ ಮಾವಾರ ಮೊಸರು ವ್ಯಾಪಾರ. ಲೇ ಏ ಯವ್ವ ಈ ಮಕ್ಳು ಮೊಸರು ಮಾಡಕ್ ಕರ್ದಾರ ಏನ ಕಬಡ್ಡಿ ಆಡಕ್ ಕರ್ದಾರ ವಾ ಯವ್ವ ಮಗಳ ಹೇಳ ಕಬಡ್ಡಿ ಆಡಕ್ ಏನ್ ಕರಿತಾರೋ ನಿನ್ನವನ ಕಂಟೆ ಹುಡ್ದವನ ವ್ಯಾಪಾರ ಮಾಡಕ ಕರ್ದಾರ. ಕರೆ ಹೇಳ ಕಬಡ್ಡಿ ಆಡಕ್ ಕರ್ದಿವನ ಮತ್ತ ಕಬಡ್ಡಿ ಆಡುವಾಗ ನಾನು ನಿನ್ನ ಮುರಿದ ಕೈ ಕೊಟ್ಟಿದ್ನಿಲ್ಲ. ನಾನು ಇನ್ಯಾಂಗ್ ಮಾಡಿದ್ದೆ ಏನ್ ಮಾಡಿದ್ದೆ ಅಲ್ಲೇ ಯಾಕೆ ಮನೆ ನಮ್ಮ ಅಕ್ಕದ ಇಲ್ಲ ಬಾಳಿನಿಂದ ಜಾಪಾನ್ ಮಾಡ್ಕೊಂಡು ನಮ್ಮ ಅಕ್ಕದ ಇಲ್ಲ ಗುಮ್ಮಾಕ್ ನಿನ್ನ ಮನ್ಯಾಗ ನಂದು ಇನ್ನ ಲಗ್ನ ಆಗಿಲ್ಲ. ಲಗ್ನ ಬರ್ತಾನ ಬೇಕಾದ್ರೆ ಅದಕ್ಕೆ ಇಟ್ಟು ಬರ್ಗೆಟ್ಟಿನಿ ನೀನು. ನಾನು ಲಗ್ನ ಆಗಿಲ್ಲ ಸಾತಿಲ್ಲ ಏನು ಸಾತಿಲ್ಲ ಅದಕ್ಕೆ ಈ ನಮ್ಮನೆ ಆಗಿಲ್ಲ. ಆಗ ನಿಮ್ಮ ಮಾಕ್ ಬರ್ತಾನ ಬರ್ತೀನ ಆಗರ ನಾ ಯಾಕೆ ಬರ್ಲಿ ಮುರಿದ ಕೈಯ ಕೊಡ್ತೀನಿ ಜಾಸ್ತಿ ಯಾವ್ಯಾಕಿಗಾರ ಮಾತಾಡ್ದಂಗ ನನ್ನ ಮಾತಾಡೋದು ಇನ್ನು ನಡೆಯಂಗಿಲ್ಲ ಇಲ್ಲಿ. ಯಪ್ಪ ಕಬಡ್ಡಿ ಆಡಕ್ ಏನ್ ಕರ್ತಿರೋ ನಿನ್ನವನ್ ಕಟ್ಟೆ ಹುಟ್ಟದವನ ಏ ಯವ್ವ ಬಾಳಿಂದ ಜೋಪಾನ ಮಾಡ್ಕೊಂಡು ಬಂದಿದ್ನವ್ವ ನನ್ನ ಮೊಸರು ಗಡಿಗೆ ಈ ಬಿಸಿಲು ಅರಿಸಿ ಮಕ್ಳು ಏನ್ ಮಾಡಕತ್ತಾರ ಅಂತೀನಿ. ನಾವ್ಯಾಕ್ ಬರ್ ನೋಯಜ್ಜ ನಿಮ್ ಮನೆಗೆ ಬೇಕಾರೆ ನೀನ ಕೇಳಿಸ್ಕೊಡಬೇಕ್ರಿ ನಾ ನಿಮ್ಮ ಮಗಳ ನಮ್ಮ ಮನೆಗೆ ಅಜ್ಜ ಅಂದ್ರ ಏ ಅಜ್ಜ ಅಂದ್ರೆ ಮುಕ್ಳಿ ಮ್ಯಾಗ 3 ಗಜ್ಜ ಕೊಡ್ತೀನಿ ಅರಿಸಿ ಮೊಮ್ಮಗನ. ಯಾಕ ನಮ್ಮಪ್ಪ ಯಜ್ಜ ಅಂತೀರಿ? ನಮ್ಮಪ್ಪ ನೋಡ್ರಿ ಹೆಂಗದ ಡಾಕ್ಟರ್ ರಾಜ್ಕುಮಾರ್ ಇದ್ದಂಗ ಅದನ. ಮುಳ್ಳಂದಾಗೆ ನಮ್ಮಪ್ಪ ಸುಳೆ ಮಗ ಡಾಕ್ಟರ್ ರಾಜ್ಕುಮಾರ್ ಏನಂತವ ನೀ ನೋಡ ಅಲ್ಲ ನೀ ಎಲ್ಲಿ ಬಿಡದ್ರ ಸಾಯ್ತಿ ಅಂತ. ಯಾರ ಮತ್ ನಮ್ಮಪ್ಪ ನೋಡಿ ಹೆಂಗಂದ್ರ ಪೈಲ್ವಾನ್ ಇಲ್ವಾಣ ನಿಮ್ಮ ಅಪ್ಪ ಕಡಿಮಣಿ ಕಲ್ಲವ ಪಾರ್ವತಿ ಇದ್ದಂಗದ ಹೌದಿಲ್ಲ? ಏ ಸೇವಂತಿ ನಿಮ್ಮ ಅಪ್ಪ ಪಾರ್ವತಿ ಜೊತೆ ಮಜೆ ಮಾಡಿದ್ರೆ ಹಂಗ ನೀ ನಮ್ ಜೊತೆ ಮಜಾ ಮಾಡಿದ್ರೆ ಹಂಗ ಅಂತಿ ನಾನ ಹೋಗಿ ಒಂದ್ ಇನ್ನೊಂದ್ ಗಿಚ್ಚಿ ಗಿಲಿ ಹೋಗದ್ ಬಿಡ ಚುಟು ಚುಟು ಇಲ್ಲ ಚುಟು ಚುಟು ಅಂತೈತಿ ನನಗ ಚುರು ಚುರು ಮಾಡೈತಿ ಚುಟು ಚುಟು
ನೀ ನನ್ನ ಜೀವ ಏ ಮಾವ ಚುಟು ಚುಟು ಎಲ್ಲ? ಅಲ್ಲೇ ಚುಟು ಚುಟು ಅಂತೈತಿ ನನಗ ಚುರು ಚುರು ಮಾತೈತಿ ಚುಟು ಚುಟು ಅಂತೈತಿ ನನಗ ಚುರು ಚುರು ಮಾತೈತಿ ಲಾ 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 ದೋಸ್ತ ಇದ್ದ ಹಿಡ್ಕೊಂಡ ನೀನು ಮುಚ್ಚಿನ್ನು ಅಂತ ಏನಾದ ಲೇ ನೀತಿಗಟ್ಟ ನಂಜೇಗೌಡ, ನಾನೇ ಈ ರೈತನ ರಾಜ್ಯಕ್ಕೆ ಮಹಾರಾಜನೆಂದ ಚಕ್ರವರ್ತಿ ಎಂದ ಚತುರತನದಿಂದ ನನ್ನ ತಂದೆ ತಾಯಿಯನ್ನು ಕೊಂದು ಹಾಕಿ ನನ್ನ ಆಸ್ತಿಯನ್ನು ಎತ್ತಿ ಹಾಕಿದ್ದಲ್ಲದೆ ಆ ಧರ್ಮರಾಜನ ಮನೆ ಸರ್ವನಾಶ ಮಾಡಿದ ಸೇಡಿಗಾಗಿ ಎಂದು ಬಂದಿರುವ ಮಗನೇ ನಿನ್ನ ತಂಗಿಯ ಶೀಲೆ ಗಡಿಸುವ ಸರ್ದಾರನಾಗೆ ನಾ ಬಯಸಿದ ರಾಣಿ ಎತ್ತ ಕಡೆ ಬರ್ತಿದ್ದಾಳೆ. ಬರಲಿ ಬರಲಿ, ಇವಳಿಗೊಂದು ಗತಿ ಕಾಣಿಸಲೇಬೇಕ. ನಿಲ್ಲ ಸುವರ್ಣ ನಿಲ್ಲು. ಏ ಯಾರೋ ನೀನು ನನ್ನನ್ನು ತಡೆದು ನಿಲ್ಲಿಸಕ ನೀನ್ಯಾರೋ ರಾಸ್ಕಲ್ ನಾನು ಯಾರ? ನಿನ್ನಂತ ಹದಿಹರದ ಮದ ನಾರಿಗೆ ಹೊಸ ಸೀರೆ ಹೊಡಿಸೆ ನನ್ನ ಕಾಮದ ಬರೆ ಎಳೆದ ನಿನ್ನ ಬರಿದಾದ ಕೊರಳಿಗೆ ತಾಳಿ ಕಟ್ಟಲು ಬಂದಿರುವ ಆ ಗಂಡನನು. ಏ ನೀನು ಅವ ಸೀಮೆಯ ಗಂಡು ಕಣೋ. ಗಂಡು ಅಂದ್ರೆ ನಮ್ಮಣ್ಣ ಕಣೋ, ನಮ್ಮಣ್ಣನೇನಾದ್ರೂ ಬಂದ್ರೆ ಅವನ ಕೈಯಲ್ಲಿ ಹೋಗೋದು ನಿನ್ನ ರುಂಡ. ರೋಂಡ. ಗಂಡದೇ ಗಂಡು ಹುಲಿ ಅಂತೆ ನಾನೇ ಇರುವಾಗ ನಿನ್ನ ಅಣ್ಣನ ವೇದಾಂತ ನನಗೆ ಬೇಕಾಗಿಲ್ಲ. ಕೋಲ್ ಮಿಂಚಿನಂತೆ ಹೊಳೆಯುತ್ತಿರುವ ಈ ನಿನ್ನ ಕೋಮಲವಾದ ಸೌಂದರ್ಯದ ಮೇಲೆ ನನ್ನ ಕಾಮದ ಬೆರಳೆ ಉಳ್ಕೊಂಬುದೇ ನನ್ನ ಆಸೆ. ನನ್ನ ಆಸೆಗೆ ನಿರಾಸೆ ಮಾಡಿದೆ. ನನ್ನ ಒಳಗಿ ಬಾ. ಏ ನಿನ್ನ ಆಸೆಯನ್ನು ತೀರೋದಕ್ಕೆ ನನ್ನೇನು ಸೂಳೆ ಅಂತ ತಿಳಿದುಕೊಂಡ್ರುವೇನು? ನನ್ನನ್ನು ಯಾರಂತ ತಿಳಿದುಕೊಂಡ್ರುವೆ? ನಾನು ಈ ಊರ ಆಗರ್ಭ ಶ್ರೀಮಂತ ನಂಜೇಗೌಡನ ತಂಗಿ ಇದ್ದೇನೆ. ನಾನು ಮನಸ್ಸು ಮಾಡಿದ್ರೆ ಏನಾಗುತ್ತೆ ಅಂತ ಗೊತ್ತಾ ನಿನಗೆ? ಗೊತ್ತು, ನನಗೆ ಚೆನ್ನಾಗಿ ಗೊತ್ತು. ನೀನು ಮನಸ್ಸು ಮಾಡಿದರೆ ಈ ಸರ್ದಾನರ ರಾಣಿಯಾಗುವೆ, ಇಲ್ಲವಾದರೆ ಸೂಳೆಯಾಗುವೆ. ಸೂಳೆಯಾಗಿ ಸಾವಿರಾರು ಮಂದಿಗೆ ಸೆರೆಗೂ ಹಾಸುವುದಕ್ಕಿಂತ ಈ ರಸಿಕನ ರಾಣಿಯಾಗುವ ನನ್ನ ಒಳಗೆ. ಏ ತುತ್ತು ಕೂಳಿಗೂ ಗತಿ ಇಲ್ಲದ ನಾಯಿ ನೀನು. ನನ್ನ ಕೊರಳಿಗೆ ತಾಳಿ ಕಟ್ಟುತ್ತೇನೆ ಅಂತ ಬಂದಿದ್ದೆ, ಆದ್ರೆ ಕಾಲಲ್ಲಿರೋ ಮೆಟ್ಟಿನಿಂದ ಹೊಡೆದು ಮಾತನಾಡ್ಸಬೇಕಾಗತ್ತೆ. ಬಲಿ ಎಚ್ಚರ ಎತ್ತರ. ಹತ್ತರ ಹೇಳುವ ಹೊತ್ತನ್ನು ಮರ್ಯಾದೆಯಿಂದ ಮಾತನಾಡು. ಮರ್ಯಾದೆ ಬಿಟ್ಟು ಮಾತನಾಡಿದರೆ ಮೈ ಮುಚ್ಚಿಕೊಂಡಿರುವ ಈ ನಿನ್ನ ಬಟ್ಟೆ ಬೆಚ್ಚ ಇದೇ ಕಾಡಿನಲ್ಲಿ ಕಚ್ಚಿ ತೀರಿಸಿಕೊಳ್ಳಬೇಕಾಗುತ್ತದೆ. ನನ್ನ ಕಾಮದಾಹವನ್ನು. ಏ ನಿನ್ನ ಕಾಮದ ದಾಹವನ್ನು ಕಚ್ಚಿ ತೀರಿಸಿಕೊಳ್ಳಲು ಬಂದಿದ್ಯಾ, ಆದ್ರೆ ನಿನ್ನನ್ನು ಕೊಚ್ಚಿ ಹಾಕುತ್ತಾನೆ ನಮ್ಮಣ್ಣ. ಏ ಬಂಡ ಹೆಣ್ಣು, ನಿನ್ನ ಅಣ್ಣನ ಹಂಜಿಕೆಗೆ ಎದುರಿ ಓಡಿ ಹೋಗುವ ಚಂಡ ನಾನಲ್ಲ. ನನ್ನ ಆಸೆಗೆ ನಿರಾಸೆ ಮಾಡದೆ ಮೈಸುಖ ಕೊಡುವ ನನ್ನ ಒಳಗೆ. ಏ ಎಲೆ ಕಾಮ ಗೆಟ್ಟವನೇ, ನಿನ್ನಂತವನಿಗೆ ಸೆರಗು ಹಾಸುವ ಹೆಣ್ಣು ನಾನಲ್ಲ ಕಣೋ, ನಾನಲ್ಲ.
ನಿಮ್ಮಂತ ಕಲಿಯುಗದ ಕಾಮುಕರಿಗೆ ಕಾಯ್ದ ಕಬ್ಬಿಣದ ಸಲಾಕೆಯಿಂದ ಬರೆ ಎಳೆವ ಹೆಮ್ಮಾರಿ ಹೆಣ್ಣು ಕಡ ನಾನು, ಹೆಮ್ಮಾರಿ ಹೆಣ್ಣು. ಬರೀ ಹೇಳುತ್ತೇನೆಂದು ಬರೀ ಬಾಯಿ ಮಾತಿನಿಂದ ಹೇಳಿದ್ರೆ ಎದುರಿ ಓಡಿ ಹೋಗುತ್ತೇನೆಂದು ತಿಳಿಯುವ ಆ ಜಂಬದ ಹೆಣ್ಣು. ಹಸಿ ಮಾವಿನ ಹಣ್ಣಿನಂತೆ ರೀಯೋ ಈ ನಿನ್ನ ಸೌಂದರ್ಯದ ಮೇಲೆ ಕಾಮದ ಬರಿ ಎಳೆಯೋಕೆಂಬುದೇ ನನ್ನ ಆಸೆ. ಒಂಟಿ ಹೆಣ್ಣನ್ನು ಈ ರೀತಿ ಹೀಯಾಳಿಸಿ ಮಾತನಾಡ್ತಾ ಇದೆಯಲ್ಲ, ಹಿಂದೆ ರಾಮಾಯಣ ಮಹಾಭಾರತದಲ್ಲಿ ಏನಾಯ್ತು ಅಂತ ನಿನಗೆ ಚೆನ್ನಾಗಿ ಗೊತ್ತಿರಬೇಕು. ನನ್ನ ಜೀವನವನ್ನು ಈ ರೀತಿ ಕಾಡ್ತಾ ಇದೆಯಲ್ಲ, ಯಾವ ಕಾರಣಕ್ಕಾಗಿ ಕಾಡ್ತಾ ಇದ್ದೀಯ ಕಣ, ಯಾವ ಕಾರಣಕ್ಕಾಗಿ ಕಾಡ್ತಾ ಇದೆಯಾ? ಏ ಹೊತ್ತ ಹೆಣ್ಣೆ, ಏ ಹೊತ್ತ ಹೆಣ್ಣೆ, ಹೆಣ್ಣಿಗೆ ಗೌರವ ಕೊಡೋದು ನನಗೆ ಕಲಿಸಿಕೊಡಬೇಡ. ಅದೇ ಹೆಣ್ಣಿನ ಪಾದ ಮುಟ್ಟೆ ನಮಸ್ಕರಿಸಿ, ಅದೇ ಹೆಣ್ಣಿನ ಪಾದವನ್ನು ತಲೆ ಮೇಲೆ ಇರಿಸಿ ಆಶೀರ್ವದಿಸಿದ್ದು ನಮ್ಮ ಚರಿತ್ರೆಯಲ್ಲಿದೆ. ಕಾರಣ 10 ವರ್ಷಗಳಿಂದ ನಿನ್ನ ನನ್ನ ಹೆತ್ತ ತಂದೆ ತಾಯಿಯನ್ನು ಕತ್ತು ಕೊಯ್ಸಿ ನನ್ನ ಆಸ್ತಿಯನ್ನು ಎತ್ತಾಕಿದ್ದ ಸೇಡಿಗಾಗಿ ಎಂದು ಬಂದಿರುವೆ. ನಿನ್ನ ಶೀಲ ಕೆಡಿಸೋ ಸರ್ದಾರನಾಗಿ ಮುಗಿಯಿತೋ ನಿನ್ನ ಶೀಲದ ಚರಿತ್ರೆ. ವಿಕ್ರಮ್ ಬೇಡ, ದಯವಿಟ್ಟು ನಿನಗೆ ಕೈ ಮುಗಿದು ಕೇಳಿಕೊಳ್ತೇನೆ, ನನ್ನ ಶೀಲವನ್ನು ಹಾಳು ಮಾಡಬೇಡ. ನನ್ನ ಶೀಲವನ್ನು ಬಿಟ್ಟು ನೀನು ಬೇಕಾದ ಕೇಳು, ನಾನು ಅದನ್ನು ಮಾಡುತ್ತೇನೆ. ಹಾಗಾದರೆ ಈ ಸರ್ದಾರನ ತಣಿಸುವಂತೆ ಒಂದು ಗೀತೆ ಹಾಡು. ಆಯ್ತು, ನಿಮ್ಮ ಇಷ್ಟದಂತೆ ಆಗಲಿ. ಸಂಗಾತಿಯೇ
ನೋಡಿ, ನೀವು ಹೇಳಿದಂತೆ ಹಾಡಿದ್ದೇನೆ. ನಾನಿನ್ನು ಬರ್ತೇನೆ. ನಿಲ್ಲು ಸುವರ್ಣ, ನಿಲ್ಲು. ಈ ಸರ್ದಾರನ ಕೈ ಹಿಡಿದು ನರ್ತನೆ ಮಾಡಿದ ಹುಡುಗಿಯನ್ನು ಬಿಟ್ಟರೆ ಚಂಡ ಹೆಣ್ಣುತ್ತಾರೆ, ಅದೇ ರೇಪ್ ಮಾಡಿದರೆ ಮೆಂಡ ಹೆಣ್ಣುತ್ತಾರೆ. ಅದಕ್ಕಾಗಿ ನಿನ್ನ ಶೀಲದ ಸುಖ ಅನುಭವಿಸಲೇಬೇಕು. ಬೇಡ, ದಯವಿಟ್ಟು ಈ ರೀತಿ ಮಾತನಾಡಬೇಡಿ. ಈ ನನ್ನ ದೇಹ ಏನೇ ಇದ್ರೂ ಆ ನನ್ನ ಗಜೇಂದ್ರನಿಗೆ ಮಾತ್ರ ಮೀಸಲು. ಏನು, ನೀನು ಆ ಗಜೇಂದ್ರನ ಪ್ರೀತಿಸಿದ್ದು ನಿಜವೇ? ಹೌದು, ಸತ್ಯವಾಗಿಯೂ ಆ ದೇವರ ಆಣೆಯಾಗಿಯೂ ಸತ್ಯ. ಹಾಗಾದರೆ ನೀನು ನನ್ನ ತಾಯಿಯ ಸಮಾನ. ಯಾಕೆಂದರೆ ಆ ಗಜೇಂದ್ರನಿಗೆ ಅನ್ನ ಹಾಕಿದ ಅರಸ, ಅವನು ಪ್ರೀತಿಸಿದ ಪ್ರೇಮಿಗೆ ಕಟ್ಟ ಕಣ್ಣು ಹಾಕುವ ಕಟುಕ ನಾನಲ್ಲ. ನಿಮ್ಮ ಮೇಲೆ ಮನಸ್ಸಾಗಿದ್ದು ನಿಜ, ಆದರೆ ಬಲವಂತವಾಗಿ ಪ್ರೀತಿಸಿಕೊಂಡು ಗೊತ್ತಿಲ್ಲ, ಪ್ರೀತಿಸುವ ಗೊತ್ತಿಲ್ಲ. ನಾನಿಂದು ಬರ್ತೇನೆ. ಆಯ್ತಣ್ಣ. ಅಯ್ಯೋ ದೇವ್ರೆ, ಹೇಗಾದ್ರೂ ಮಾಡಿ ನನ್ನ ಶೀಲವನ್ನು ಕಾಪಾಡಿಕೊಂಡೆ. ಬೇಗನೆ ನಾನು ಮನೆಯಲ್ಲಿ ಸೇರಿಕೊಳ್ಳಬೇಕು. ಸರೋಜಾ, ಸರೋಜಾ, ಛೇ, ಎಲ್ಲಿಗೆ ಹೋಗಿರಬೇಕು ಹಾಳಾದವಳು? ನನ್ನ ಅಣ್ಣ ಈ ಮನೆ ಬಿಟ್ಟು ಹೋದಾಗಿಂದ ನನ್ನ ಹೆಂಡತಿ ನನ್ನ ಮಾತೇ ಕೇಳುತ್ತಿಲ್ಲ. ಛೇ, ಎಲ್ಲಿಗೆ ಹೋಗಿರಬೇಕು ಹಾಳಾದವಳು? ಹಿಂದೆ ನನ್ನ ಅಣ್ಣ ಹೇಳಿದಾಗೆ ನನ್ನ ಹೆಂಡತಿ ಆ ಗೌಡನ ಬೆನ್ನಿಗೆ ಬಿದ್ದಿರಬಹುದೇ? ಇಂದು ಅವಳ ಗುಟ್ಟನ್ನು ತಿಳಿದುಕೊಳ್ಳಬೇಕಾದರೆ ಆ ಗೌಡನ ಮನೆಗೆ ಹೋಗಲೇಬೇಕು. ಅಂದಾಗ ತಿಳಿಯೋದು ಅವಳ ಗುಟ್ಟು, ಆಮೇಲೆ ತೋರಿಸುವೆ ನನ್ನ ಸಿಟ್ಟು. ಗಜೇಂದ್ರ, ನಾನು ತುಳಿದ ಹೊಡಿ ಮಣ್ಣಿನ ಧೂಳಿಗೆ ನಿಮ್ಮಿಬ್ಬರ ಹಣ್ಣಂತ ಮಂದ್ರ ಪ್ರಾಣ ಗಾಳಿ ಪಡೆದಂತೆ ಗಗನ ಎತ್ತರಕ್ಕೆ ಹಾರಿಸಿ ಅದರ ಸೂತ್ರಧಾರ ನನ್ನ ಮುಷ್ಟಿಯಲ್ಲಿ ಹಿಡಿದುಕೊಂಡು ಆಟ ಆಡಿಸಬೇಕನ್ನುವುದೇ ಈ ನಂಜೇಗೌಡನ ಆಟ. ಹಲೋ ಹಲೋ ಹಲೋ, ಯಾರು ಯಾರು? ಸರೋಜಾ, ಹೇಳು ಸರೋಜಾ, ಏನು ನನ್ನ ಮನೆ ಕಡೆಗೆ ಬರುತ್ತಿದೆಯಂತೆ? ಬಾ ಸರೋಜಾ ಬಾ, ನಿನಗಾಗಿ ತೆರೆದಿದೆ ಈ ಗೌಡನ ಅರಮನೆಯ ಬಾಗಿಲು. ನಾನು ಹಾಕಿದ ಟಾರ್ಗೆಟ್ ಸಕ್ಸೆಸ್. ಇನ್ನು ಮುಂದೆ ಗಜೇಂದ್ರ ಹೆಂಡತಿ ನನ್ನ ಹೆಂಡತಿ. ಬಂದಿದ್ದು ಆಯ್ತು ಗೌಡ್ರೆ. ಅಂದ ಹಾಗೆ ಮನೆಯಲ್ಲಿ ಯಾರು ಇಲ್ಲ ತಾನೆ? ಇದ್ದಾರೆ ಸರೋಜಾ,
ನನ್ನ ತಂಗಿ ಹಾಗೂ ನನ್ನ ಗುಮ್ಮಸ್ತ್ರ ಮಾತ್ರ ಇದ್ದಾನೆ. ಆದ್ರೂ ಹೊಡೆದ ಬಿಟ್ಟಲ್ರಿ ಗೌಡ್ರ ಒಂದ್ ಚಾನ್ಸ್ ಮೊದಲ ಇತ್ರಿ ಅವ್ವ ನಿಮ್ ಮ್ಯಾಗ ಮನಸ್ಸ. ಏ ವಿವೇಕಿ, ಈ ಸೂಟ್ ಕೇಸನ್ನು ಒಳಗಡೆ ಭದ್ರವಾಗಿ ಇಡು. ಗೌಡ್ರನ್ ಮ್ಯಾಗ ಶೆಟ್ಟಿಗೊಂದ್ ಹಳೆ ಕೋಲ್ಟ್ ಬೇಕಂತ, ಗೌಡ್ರಿಗೊಂದು ಒಂದ್ ಮಾಲ್ ಇಡ್ಬೇಕಂತ. ಇದ ನೋಡ್ರಿ ಶೆಟ್ಟಿ ಬುದ್ಧಿ. ಲೇ ತಲೆ ಇಟ್ರೆ ಸೋಮನ ನಡಿ ಒಳಗಡೆ. ಆಯ್ತ್ರಿ ಅಪ್ಪ, ನಾ ಬರ್ತೀನಿ, ನೀವೇನಾರ ಮಾಡ್ಕೊರಿ. ನೋಡ್ರೆ, ನನ್ನ ಗಂಡನ ಮನೆ ಬಿಟ್ಟು ನಿಮ್ಮ ಮನೆಗೆ ಬಂದಿದ್ದಾಯ್ತು. ಬನ್ನಿ ಒಳಗಡೆ ಹೋಗೋಣ. ನೋಡು ಸರೋಜ, ನೀ ಒಳಗಡೆ ಹೋಗುವುದಕ್ಕಿಂತ ಮುಂಚೆ ನನ್ನ ಮನದೊಳಗೆ ಮುಚ್ಚಿಟ್ಟುಕೊಂಡಿರುವ ಒಂದು ಮಾತು ಹೇಳಬೇಕು ಅನ್ನೋದೇ ನನ್ನ ಆಸೆ. ಗೌಡ್ರೆ, ನಾನೇ ನಿಮ್ಮವಳಾದ್ಮೇಲೆ ಅದ್ಯಾವ ವಿಷಯ ಹೇಳಿ ಗೌಡ್ರೆ. ನೋಡು ಸರೋಜ, ನಂದು 150 ಎಕರೆ ಆಸ್ತಿ ಕೂಡ ನನ್ನ ತಂಗಿ ಹೆಸರಲ್ಲೇ ಇದೆ. ಅಂದ ಮೇಲೆ ನಿನ್ನ 10 ಎಕರೆ ಆಸ್ತಿ ಕೂಡ ನನ್ನ ತಂಗಿ ಹೆಸರಲ್ಲೇ ಬರೆದು ಕೊಡಬೇಕು. ಅಂದ ಯಾಕೆಂದರೆ ನಮ್ಮಿಬ್ಬರ ಪ್ರೀತಿ ಮಧ್ಯದಲ್ಲಿ ನಿನ್ನ ಗಂಡ ಹಾಗೂ ನಿನ್ನ ಮಾವ ಬಂದು ನಮ್ಮಿಬ್ಬರ ಆಸ್ತಿ ಕಸಿದುಕೊಳ್ಳಬಾರದು. ಆ ನಂತರ ನನ್ನ ತಂಗಿ ಹೆಸರಲ್ಲಿ ಇದ್ದ ಆಸ್ತಿ ನಮ್ಮಿಬ್ಬರ ಹೆಸರೇ ಮಾಡಿಕೊಳ್ಳೋಣ. ಇದಕ್ಕೆ ಏನಂತಿ? ಆಯ್ತು ಗೌಡ್ರೆ, ನಿಮ್ ಇಷ್ಟದಂತೆ ಆಗ್ಲಿ. ಹಾಗಾದರೆ ಹಾಕು ಈ ಪೇಪರಿಗೆ ಒಂದು ಸಹಿ. ಗೌಡ್ರೆ, ಅದಕ್ಕೆ ಸಂಕೋಚ ಮಾಡ್ಕೊಳ್ತೀರಾ? ಸಹಿ ಮಾಡಿದ್ದೇನೆ. ಸುವರ್ಣ, ಹೇ ಸುವರ್ಣ, ಯಾಕನ್ನ ಕೂಗಿದೆ? ಹೌದು ತಂಗಿ, ಈ ಪೇಪರ್ನಲ್ಲಿ ಮುಖ್ಯವಾದ ವಿಷಯ ಇದೆ. ಇದನ್ನ ಮನೆಯೊಳಗೆ ಭದ್ರವಾಗಿ ಇಡು. ಇದೇನಮ್ಮ ಸರೋಜ, ನಿನ್ನ ಆಗಮನ ನಮ್ಮ ಮನೆ ಕಡೆಗೆ ಯಾಕೆ ಬರ್ಬಾರ್ದಾಗಿತ್ತ? ನಾನೇನು ಹಾಗೆ ಬಂದಿಲ್ಲ ಸುವರ್ಣ, ಈ ಮನೆಗೆ ಮಹಾರಾಣಿಯಾಗಿ ಬಂದಿದ್ದೇನೆ. ಸುವರ್ಣ, ಇಂದಿನಿಂದ ಇವಳು ನಿನ್ನ ಹತ್ತಿಗೆ. ನೀನು ಇವಳು ಹೇಳಿದಾಗ ಕೇಳಿಕೊಂಡು ಹೋಗಬೇಕು. ಏನೇ ಸರೋಜ, ಗಂಡನನ್ನು ಬಿಟ್ಟು ಮಿಂಡನ ಕೈ ಹಿಡೋದಕ್ಕೆ ಬಂದಿರುವೆಲ್ಲ, ನಾಚಿಕೆ ಆಗುದಿಲ್ವೇನೋ ನಿನ್ನ ಹೇಸಿ ಜನ್ಮಕ್ಕೆ? ನೀನು ಒಂದು ಹೆಣ್ಣ, ಥು ಹೆಮ್ಮಾರಿ. ಏ ಸುವರ್ಣ, ಈ ನಿನ್ನ ಮಾತಿನ ಮೇಲೆ ಮಿತಿ ಇರಲಿ. ಇದು ನನ್ನಿಷ್ಟ, ಅದನ್ನು ಕೇಳುವುದಕ್ಕೆ ನೀನ್ಯಾರೇ? ನಾನು ಈ ಮನೆ ಮಹಾರಾಣಿ. ಇನ್ನು ಮುಂದೆ ನಾನು ಹೇಳ್ದಂತೆ ಕೇಳಿಕೊಂಡು ಬಿದ್ದಿರ್ಬೇಕು ಅಷ್ಟೇ. ಸುವರ್ಣ, ಅವನಿಗೆ ಹೆಚ್ಚಿಗೆ ಮಾತನಾಡುವ ಅಧಿಕಾರ ನಿನಗಿಲ್ಲ. ಹಾಗಾದ್ರೆ ನನಗೂ ಬುದ್ಧಿ ಹೇಳುವ ಅಧಿಕಾರ ನಿನಗಿಲ್ಲ. ಸುವರ್ಣ, ಹೆಚ್ಚಿಗೆ ಮಾತನಾಡಿದರೆ ನಿನ್ನ ಬಾಯಿಯೊಳಗಿನ ಹಲ್ಲು ಉದುರಿಸಿ ಬಿಡುತ್ತೇನೆ. ಓಹೋ, ಇವರಿಬ್ಬರು ಕಾಮದ ಕುದುರೆಯನ್ನು ಏರಿದವರು ಅಂತ ನನಗನಿಸ್ತಾ ಇದೆ. ಇವರಿಗೆ ನಾನು ಬುದ್ಧಿ ಕಲಿಸಬೇಕಾದ್ರೆ ಈ ಸರ್ವ ಆಸ್ತಿಯನ್ನೆಲ್ಲ ಎತ್ತಿ ಹಾಕಿ ನಾನು ಆ ಗಜೇಂದ್ರನನ್ನು ಮಡದಿಯಾಗಲೇಬೇಕು. ಹೌದು ಅಣ್ಣ, ಆಯ್ತಣ್ಣ, ಇನ್ನು ಮೇಲೆ ನಿನ್ನ ಮಾತನ್ನೇ ಕೇಳ್ತೀನಿ. ಸರಿ ಅಣ್ಣ. ಸರೋಜ, ನೀನೇನು ಬೇಜಾರು ಮಾಡಿಕೊಳ್ಳಬೇಡ. ಇನ್ನು ನನ್ನ ತಂಗಿ ಚಿಕ್ಕವಳು. ಬಾಚಿನ ಈ ಮನ್ಮಥನ ಮನ ಸಲ್ಲಿಸುವಂತೆ ಒಂದು ಇಂಪಾದ ಗೀತೆಯನ್ನು ಹಾಡು. ರಾಜ, ನಿಮ್ಮಿಷ್ಟದಂತೆ ಆಗ್ಲಿ. ಅನರ್ಯ ರತ್ನವೇ, ಅನರ್ಯ ರತ್ನವೇ, ಅನರ್ಯ ರತ್ನವೇ, ಅನರ್ಯ ರತ್ನವೇ.
ನೀನು ಮಾಡುತ್ತಿರುವುದು ಈನ ಕೃತ್ಯ ಬುದ್ಧಿ. ಏ ಗಜೇಂದ್ರ, ನಾನೇನು ಇಂದು ಕೃತ್ಯ ಮಾಡೋದಕ್ಕೆ ನಾನೇನು ಹಾದಿ ಬಿಟ್ಟು ನಿಂತಿಲ್ಲ. ನಿನ್ನ ಹೆಂಡತಿ ಹಾದಿ ಬಿಟ್ಟು ಬಂದಿದ್ದಳೆ. ಈ ಮನ ಮಾತನ ಕರಿಗೆ ಬೇಕಾದ್ರೆ ಅವಳ ಕೇಳಿ ತಿಳಿದುಕೊಂಡು ಮಾತನಾಡಲೇ ಬೋಳಿ ಮಗನೇ. ಏ ರಂಡಿಯ ಮಗಳೇ, ನನಗೆ ಸಿಕ್ಕಂತೆ ಮಾತನಾಡಿದ್ರೆ ಇದೇ ನನ್ನ ಗಂಡು ಗಡಲಿಯಿಂದ ನಿನ್ನ ಕತ್ತಲು ಕತ್ತರಿಸಿ ನೆತ್ತರ ಕುಡಿದು ಬಿಟ್ಟನು ಮಗನೇ. ಹುಷಾರ್. ಏನೇ ಲಜ್ಜೆಗೆಟ್ಟ ಹೆಣ್ಣೆ, ಗಂಡನಿಗೆ ಮೋಸ ಮಾಡಿ ಗಂಡನೊಂದಿಗೆ ತಿಂಡಿ ತಿರ್ಸೋಳು ಬಂದ ಸುಳ್ಳೆ. ಹೌದು ಬಂಡ, ಮಿಂಡನಿಗೆ ಸರಗಾಸುವ ಸೂಳಿ ನಾನು. ನಿನ್ನಂತ ಬಂಡ ಗಂಡನಿಂದ ಬಂಗಾರದ ಒಡವೆಯನ್ನು ಕಾಣದ ನಾನು ಈ ಮಿಂಡನಿಂದ ಕಾಣಲು ಬಂದಿರುವೆ. ಅದನ್ನು ಕೇಳೋದಕ್ಕೆ ನೀನ್ಯಾರೋ ಭೂಪ? ಸುಮ್ನೆ ಇಲ್ಲಿಂದ ಹೊರಟು ಹೋಗು. ಹೊರಟು ಹೋಗಲು ಬಂದಿಲ್ಲ ಹೊಲಸಿ ಹೆಣ್ಣೆ. ಗಂಡನ ಮನೆಯಲ್ಲಿ ಉಂಡು ಮಿಂಡನೊಂದಿಗೆ ತಿಂಡಿ ತೀರಿಸಲು ಬಂದ ಬಂಡ ಸುಳ್ಳೆ ನಿಮ್ಮಿಬ್ಬರನ್ನು ಕೊಚ್ಚ ಹಾಕಲು ಬಂದಿದ್ದಾನೆ ಈ ಕಲಿಯುಗದ ಗಜ ಕೇಸರಿ. ಕೊಚ್ಚ ಹಾಕುದಿಲ್ಲ ಎಂದು ಸ್ವಚ್ಛ ಮಾತನಾಡಬಡಲೇ ಹೇ ಗಜೇಂದ್ರ. ನನ್ನನ್ನು ಮುಟ್ಟಲು ಬಂದರೆ ಮೊದಲ ಇಲ್ಲಿಂದ ರೈಟ್ ಹೇಳು, ಇಲ್ಲದಿದ್ದರೆ ಮುರಿದು ಹಾಕಬೇಕಾಗುತ್ತದೆ ನಿನ್ನ ಮೈ ಮೂಳೆಯನ್ನು. ಲೇ ಗೌಡ, ನಾನೇ ಗೌಡನಿಂದ ಗರ್ವಿನಿಂದ ಮೆರಿಬೇಡ ಮಗನೇ. ಇದೇ ನನ್ನ ಗಂಡು ಗಡಲಿಯಿಂದ ನಿನ್ನ ಕತ್ತನ್ನು ಕತ್ತರಿಸಿ ಎತ್ತರ ಕುಡಿದು ಬಿಟ್ಟನು ಮಗನೇ. ಎತ್ತರ ಎತ್ತರ ನನಗೆ ಎತ್ತರ ಹೇಳುವ ಹುಚ್ಚ ಗಜೇಂದ್ರ, ಮೊದಲು ಹೊರಟು ಹೋಗೋ ಇಲ್ಲಿಂದ. ಈ ಗೌಡ ರೊಚ್ಚಿಗೆದ್ದರೆ ಏನು ಮಾಡ್ತಾನೆ ನೋಡ್ತೀಯ? ಸೆಟ್ಟಿ ಮರುಗುಡಿ ಕೊಟ್ಟಿ ಹಾಕ್ರಿ ಈ ಕೆಟ್ಟ ಸೋಳೆ ಮಗನನ್ನು. ಯಾಕೆ ಬಾಸ್, ಏನಾಗಬೇಕಾಗಿತ್ತು? ಈ ಕೆಟ್ಟ ನನ್ನ ಮಗನನ್ನು ಕೊಟ್ಟಿ ಹಾಕ್ರಿ. ಇವನ ಕತೆ ಮುಗಿಸೋದಕ್ಕೆ ನನ್ನ ಬಲಗೈ ಬಾಂಟನಾದ ಮಾರಿಗುಡಿಯನ್ನು ಇದ್ದಾನೆ. ಹೇ ಮಾರಿಗುಡಿ, ಬಾಳ್ದ್ರಿ ಈ ಬಂಡ ಬಡ್ಡಿಯ ಮಗನನ್ನು. ನಮ್ಮ ಕೋಟೆಗೆ ಬಂದು ನಮಗೆ ಅವಾಜ್ ಆಗ್ತೇನು? ಆರಾಮ್ ಕೋರ ತಾಳ ಮಗಳ ಅರ್ಥವನ್ನ ಲೇ ಮರಿಗುಡಿ, ತುತ್ತು ಕೂಳಿಗಾಗಿ ನೀಚ ಗೌಡನ ಮಾತು ಕೇಳಿ ನನ್ನ ಕಟ್ಟಿ ಹಾಡುತ್ತಿರಲ್ಲ. ನಾಚಿಗೆ ಆಗಬೇಕು ನಿಮ್ಮ ಗಂಡು ಜನ್ಮಕ್ಕೆ. ಇಂದು ಈ ಗಜೇಂದ್ರನ ಗರ್ವ ಅಡಗಿದಂತೆ ಕಾಣುವುದಿಲ್ಲ. ಇವನ ಗರ್ವ ಅಡಗಬೇಕಾದರೆ ಸಟ್ಟಿ ಬಾರ್ದ್ರಿ ಈ ಬಂಡ ಬಡ್ಡಿಯ ಮಗನನ್ನು. ಏ ಮಗನ, ನಮ್ಮ ಗೌಡ್ರ ಭದ್ರಕೋಟೆಗೆ ಬಂದು ನಮ್ಮ ಗೌಡ್ರಿಗೆ ಸಿಕ್ಕಂಗ ಮಾತಾಡ್ತೀಯ? ತಾಳ ಮಗನ ಇನ್ನ ನಿಮ್ ಸವಾಸ ಹೇಳಿ ಮೊದಲು ಹೊರಟು ಹೋಗು ಇಲ್ಲಿಂದ. ಹೇಳಿ ಈ ಬಹದ್ದೂರ್ ಗೌಡನಂದ್ರೆ ಎಲ್ಲರ ಗಡಗಡ ನಡಿಗೆ ಸಾಯುತ್ತಿರುವಾಗ ಇಂಥದ್ರಲ್ಲಿ ನೀನು ಯಾವನಲೇ ನಾರ ಪೀಳ್ಳೆ ತಾಳ ಮಗಳು ನನ್ನ ಚಾಟೆ ಹೊಡೆದವನು.
ಲೇ ಸಕ್ಕಿನ ಸೂಳೆ ಮಕ್ಕಳ್ರೆ, ನಿಮ್ಮಪ್ಪನ ರಕ್ತಕ್ಕೆ ನೀವು ಹುಟ್ಟಿದ್ದ ನಿಜವಾದ್ರೆ ಕಟ್ಟಿ ಹಾಕಿದ ಈ ಪುಂಡ ಹುಲಿಯನ್ನು ಬಿಚ್ಚಿ ನೋಡು. ನಿಮ್ಮೆಲ್ಲರನ್ನು ಕೊಚ್ಚಿ ಹಾಕದು ಬಿಡುವುದಿಲ್ಲ ಈ ರಣರಂಗದ ಹುಲಿ. ರಣರಂಗದ ಹುಲಿ. ನಿನ್ನಂತರ ರಂಗದ ಹುಲಿಗೆ ನಾ ಮೆಂಡ ಹುಲಿ ಆಗಿ ನಿನ್ನನ್ನು ಕತ್ತರಿಸಿ ಹಾಕಲೇ. ಎತ್ತರದಿಂದ ಮಾತನಾಡು. ಲೇ ನನಗೆ ಎತ್ತರ ಹೇಳೋ ಹುಚ್ಚು ಗೌಡ, ಬಿಚ್ಚಿ ನೋಡು ನನ್ನನ್ನು. ಈ ಗಜೇಂದ್ರ ಗರ್ಜಿಸಿ ಗಂಡುಗಳಲ್ಲಿ ಎತ್ತಿದರೆ ನೀವೆಲ್ಲರೂ ಶಿವನ ಪಾದ ಸೇರುವುದು ಎತ್ತರ. ಮುತ್ತಲೇ ಬಾಯ್, ನಮ್ಮನ್ನು ಶಿವನ ಪಾದ ಸೇರಿಸುವುದಕ್ಕಿಂತ ಮುಂಚೆ ನಿನ್ನನ್ನು ಕಳಿಸಿ ಬಿಡುವೆ ಯಮನ ದರ್ಶನಕ್ಕೆ. ಏ ಸುವರ್ಣ, ಒಳಗಿದ್ದ ಬಂದೂಕ್ ಬೇಗ ತೆಗೆದುಕೊಂಡು ಬಾ. ಅಣ್ಣ ತೆಗೆದುಕೋ. ಅಣ್ಣ ತೋರ್ಸಣ್ಣ ನಿನ್ನ ತಾಕತ್ತನ ಅವನ ಮೇಲೆ. ನೋಡ್ರಿ ಮತ್ತೇಕೆ ತಡ ಮಾಡ್ತಾ ಇದ್ದೀರಾ? ಆರಿಸಿಬಿಡಿ ಅವನ ಎದೆಗೆ ಗುಂಡನ್ನು. ಲೇ ಲೇ ಗಂಡನ ಮನೆ ಬಿಟ್ಟು ಮಿಂಡನಿಗೆ ಗುಂಡ ಹೊರಸು ಅಂತ ಹೇಳುವ ರಂಡಿ ಎಷ್ಟಿರಬೇಕು ನಿನ್ನ ತಿಂಡಿ? ಆ ಗುಂಡಿಗೆ ಹೆದರುವ ಗಂಡು ನಾನಲ್ಲ. ನಿಮ್ಮಂತರ ರುಂಡ ಆರಿಸಲು ಬಂದ ಹೊಂಡ ಹುಲಿ. ನಿಮ್ಮತ್ತ ಗಜೇಂದ್ರ, ಮುಗಿತು ನಿನ್ನ ಆಯೇಶ. ಸಹಿಸಿಕೋ ಮಗನೇ ನನ್ನ ಬಾಂಧೂಕಿನ ಗುಂಡಿನ ಹಾಡ್ತಾವಣ್ಣು. ಲೇ ಗೌಡ, ಈ ನಿನ್ನ ಬಾಂಧೂಕಿಗೆ ಹೆದರುವ ಹೇಳಿ ನಾನಲ್ಲ. ತಾಕತ್ತಿದ್ದರೆ ನಿಮ್ಮಪ್ಪನ ಮಗನೇ ನೀ ಆಗಿದ್ದರೆ ಹಾರಿಸು ನಿನ್ನ ಗುಂಡನ್ನು. ನನ್ನ ಮಗನೇ, ಸಹಿಸಿಕೋ ನನ್ನ ಬಾಂಧೂಕಿನಲ್ಲಿರುವ ಗುಂಡಿನ ಹಾಡ್ತಾವಣ್ಣು. ಏನಾಗಿದೆ ಇದಕ್ಕೆ? ಸುವರ್ಣ, ಈ ಬಂದೂಕಿನಲ್ಲಿರುವ ಗುಂಡು ಯಾರು ತೆಗೆದಿದ್ದೀರಿ? ನಾನೇ ತೆಗೆದಿದ್ದೇನೆ ಅಣ್ಣ. ಅದು ಯಾವ ಕಾರಣಕ್ಕಾಗಿ? ನನ್ನ ಪ್ರೀತಿಗಾಗಿ ಅಣ್ಣ, ನನ್ನ ಪ್ರೀತಿಗಾಗಿ. ಬಡವರಿಗೆ ನ್ಯಾಯ ಕೊಡಿಸುತ್ತೇನೆ, ಬಡವರಿಗೆ ದಾರಿಯನ್ನು ತೋರಿಸುತ್ತೇನೆ ಅಂತ ಹೇಳಿ ಸಿಕ್ಕ ಹೆಣ್ಣು ಮಕ್ಕಳ ಶೀಲವನ್ನು ಹಾಳು ಮಾಡ್ತಾ ಇದೆಯಲ್ಲ, ನಾಚಿಕೆ ಆಗುದಿಲ್ವಾ ಈ ನಿನ್ನ ಗಂಡು ಜನ್ಮಕ್ಕೆ? ಅಣ್ಣ, ನಾಳೆ ಈ ಗಜೇಂದ್ರ ನಿನ್ನ ತಂಗಿಯನ್ನು ಹೊತ್ತುಕೊಂಡು ಹೋದ್ರೆ ಏನ್ ಮಾಡ್ತೀಯ ಅಣ್ಣ, ಏನ್ ಮಾಡ್ತೀಯ? ಸುವರ್ಣ, ನಿನ್ನನ್ನು ಹೊತ್ತಿಕೊಂಡು ಹೋಗುವುದಕ್ಕಿಂತ ಮುಂಚೆ ಇದೇ ಚಾಟಿಯಿಂದ ಅವನ ಕತೆ ಮುಗಿಸಿ ಬಿಡುತ್ತದೆ. ತಾಳು ಮಗಳೇ. ಲೇ ಬಂಡಗೌಡ, ನಿನ್ನ ಚಾಟಿ ಏಟಿಗೆ ನನ್ನ ಮೈಯಲ್ಲಿ ಆ ಕೋಶ ಹುಕ್ಕಿ ಹರಿಯುತ್ತಿದೆ ಮಗನೇ. ನೀನೊಬ್ಬನ ಗಂಡದೆ ಗಂಡಸೇ ಆಗಿದ್ದರೆ ಬಿಚ್ಚಿ ನೋಡು ನನ್ನನ್ನು. ನಿನ್ನ ಎದೆಗುಂಡಿಗೆನ್ನು ಸಿಳ್ಳಿ ಬಿಸಿ ರಕ್ತವನ್ನು ಕುಡಿಯುವುದು ಬಲ್ಲ ಬಾಲು ಯಾಸ್ತಾರ. ಅಣ್ಣ, ನಿನ್ನ ತಂಗಿಯನ್ನು ಹೊತ್ತುಕೊಂಡು ಹೋದ್ರಿ ಅಂತ ಹೇಳಿದಕ್ಕೆ ನಿನಗೆ ಇಷ್ಟೊಂದು ಆಕ್ರೋಶ ಬರ್ತಾ ಇದೆ. ಆದ್ರೆ ಅವನ ಹೆಂಡತಿಯನ್ನು ಕರೆದುಕೊಂಡು ಬಂದು ನಮ್ಮ ಮನೆಯಲ್ಲಿ ಇಟ್ಟುಕೊಂಡಿದೆಯಲ್ಲ, ಅವನಿಗೆ ಎಷ್ಟು ಆಕ್ರೋಶ ಬರಬಾರ್ದಣ್ಣ, ಆಕ್ರೋಶ ಬರಬಾರ್ದು. ಅಣ್ಣ, ದಯವಿಟ್ಟು ನಿನಗೆ ಕೈ ಮುಗಿತೇನೆ, ಬಿಟ್ಟು ಬಿಡಣ್ಣ ಅವನನ್ನು ಬಿಟ್ಟು ಬಿಡು. ಗೌಡ್ರೆ, ಇವಳ ಮಾತನ್ನು ಏನು ಕೇಳ್ತಾ ಇದ್ದೀರಾ? ಮೊದಲು ಮುಗಿಸಿಬಿಡಿ ಅವನ ಕಥೆಯನ್ನು. ಲೇ ಮಾನಿಗೆಟ್ಟ ವೈಮಾಲಿ ಹೆಣ್ಣೆ, ಬೀದಿಯಲ್ಲಿ ಬಿದ್ದ ಬೂದಿಯನ್ನು ತಂದು ನನ್ನ ಮನೆಯಲ್ಲಿ ಈ ಗುತಿ ಮಾಡಿಕೊಂಡಿದ್ದೆ ತಪ್ಪಾಯ್ತು. ನಿನ್ನಂತ ಮಡದಿಗೆ ಗೊತ್ತು ಮಾಂಗಲ್ಯದ ಬೆಲೆ. ಮೊದಲು ಬಿಚ್ಚು ಬಿಸಾಕೊಂಡು ಕಟ್ಟಿದ ಮಾಂಗಲ್ಯವನ್ನು. ನಿನ್ನಂತ ಬಡ ಬಿಕಾರಿಯ ಜೊತೆ ಬಾಳೋದಕ್ಕಿಂತ ಈ ಮಿಂಡನ ಜೊತೆ ಸುಖ ಸಂತೋಷದಿಂದ ಬಾಳುತ್ತೇನೆ. ಯಾರಿಗೆ ಬೇಕು ಈ ನಿನ್ನ ಮಾಂಗಲ್ಯ? ಈ ಮಡದಿಗೇನು ಗೊತ್ತು ಈ ಮಾಂಗಲ್ಯದ ಬೆಲೆ? ಈ ಮಾಂಗಲ್ಯವನ್ನು ಕಟ್ಟಿಸಿಕೊಳ್ಳೋದು ಬಿಚ್ಚಿ ಎಸೆಯುವುದಕ್ಕಲ್ಲ, ತಾಳ್ಮೆಯಿಂದ ಬಾಳುವುದಕ್ಕೆ. ನೋಡು, ಈಗ ನೀನು ಈ ಮಾಂಗಲ್ಯವನ್ನು ಬಿಚ್ಚಿ ಎಸೆದ್ಯಾ, ಮುಂದೊಂದು ದಿನ ಈ ಸಮಾಜದಲ್ಲಿ ನೀನು ಸೂಳೆಯಾಗಿ ಬಾಳಬೇಕಾಗುತ್ತದೆ. ಇದು ಈ ಗರತಿ ಹಾಕುತ್ತಿರುವ ನಿನಗೆ ಶಾಪ. ಈ ಮಾಂಗಲ್ಯವನ್ನು ಕಟ್ಟಿಸಿಕೊಳ್ಳುತ್ತಿರುವ ಈ ಗರತಿಯ ಶಾಪ ಇದು.
ಏ ಸುವರ್ಣ ಎತ್ತಿ ಬೀಸಾಕು ಈ ಮಾಂಗಲ್ಯವನ್ನು. ಅಣ್ಣ ಬಿಚ್ಚಿ ಎಸೆಯೋದಕ್ಕೆ ನಾನು ಹುಚ್ಚಿ ಅಲ್ಲ, ನಾ ಹುಚ್ಚಿ ಅಲ್ಲ. ಈ ಮಾಂಗಲ್ಯವನ್ನು ಕಟ್ಟಿಸಿಕೊಂಡು ಈ ಸಮಾಜದಲ್ಲಿ ನಾನು ಗರತಿಯಾಗಿ ಬಾಳುತ್ತೇನೆ, ನಾ ಗರತಿಯಾಗಿ ಬಾಳುತ್ತೇನೆ. ಬಾ ಗಜೇಂದ್ರ, ಬೀಸುವ ಗಾಳಿಯಂತೆ ಬಾ, ಸುಡುವ ಬಿಸಿಲಿನಂತೆ ಇವರು ಕಟ್ಟಿರುವ ಹಗ್ಗವನ್ನು ಕಿತ್ತು ಎಸೆದು ಈ ಮಾಂಗಲ್ಯವನ್ನು ನನ್ನ ಕರುಳಿಗೆ ಕಟ್ಟುವುದಕ್ಕೆ ಬಾ ಗಜೇಂದ್ರ, ಬಾ. ಜೈ ಬಜರಂಗ್ ಬಲಿ. ಏ ಗಜೇಂದ್ರ, ನಿಲ್ಲಿಸು ನಿನ್ನ ಆರ್ಭಟವನ್ನು. ಏ ಗೌಡ, ಮುಂದೆ ಬರಬೇಡ. ಒಂದು ವೇಳೆ ಮುಂದೆ ಬಂದಿದ್ದೆ ಆದರೆ ನಿನ್ನ ರೋಂಡ ಆರುವುದು ಖಂಡಿತ. ನಿನ್ನ ತಂಗಿಗೆ ಮಾಂಗಲ್ಯ ಭಾಗ್ಯ ಕೊಟ್ಟಿದ್ದು ಆಯ್ತು, ಅದು ಏನ್ ಮಾಡ್ಕೋತ್ತೆ ಮಾಡ್ಕೋ, ನಾನು ನೋಡೇ ಬಿಡುತ್ತೀನಿ. ಏ ನೀಚ ಕುಲದಲ್ಲಿ ಜನಿಸಿದ ನಂಜೇಗೌಡ, ಇಲ್ಲಿವರೆಗೆ ಮಾತ್ರ ನಿನ್ನ ಹವ, ಹೆಣ್ಣ ಮೇಲೆ ನಂದೇ ಹವ. ಚಾಲೆಂಜ್ ಬರುತ್ತಾನೆ, ಬಾಸುವರ್ಣ ಹೋಗೋಣ. ಅವರನ್ನಿಂದ ಸುಮ್ಮನೆ ಬಿಟ್ಟಿದ್ದೆ ತಪ್ಪಾಯಿತು. ನನಗೆ ಆರ್ಡರ್ ಮಾಡ್ತಾರೆ, ಎಷ್ಟೊತ್ತಿ ಅವರು ಅವನ ಕತ್ತರಿಸಿ ಬಿಡ್ತಿದ್ದೆ. ಸಮಾಧಾನ ತೆಗೆದುಕೋ ಮಾರಿಗುಡಿ, ಸಮಾಧಾನ ತೆಗೆದುಕೋ. ಈ ಸಿಂಹದ ಮರಿ ಮುಂದೆ ಸಮರ ಸಾಗಿಸಿ ಹೋದರೆ ಸೋಮನ ಬಿಡುತ್ತಾನೆ ಎಂದು ತಿಳಿಯಬೇಡ. ಅವನಿಗೊಂದು ಗತಿ ಕಾಣಿಸುತ್ತಿದ್ದರೆ ನನ್ನ ಹೆಸರು ನರಹಂತಕದ ನಂಜೇಗೌಡನೇ ಅಲ್ಲ. ಆಯ್ತು ಬಾಸ್, ನಿಮಗೆ ಹೇಗಾಗುತ್ತೆ ಹಾಗೆ ಮಾಡಿ. ನಂದು ಒಂದು ಸ್ವಲ್ಪ ಕೆಲಸ ಇದೆ, ನಾನು ಹೋಗಿ ಬರ್ತೇನೆ. ನೋಡ್ರೆ, ಎಲ್ಲರೂ ಮನೆಯಿಂದ ಹೊರಟು ಹೋದ್ರು. ಬನ್ನಿ, ಇನ್ನು ಮುಂದೆ ಹೊಸ ಜೀವನವನ್ನು ಸಾಗಿಸೋಣ. ಬ್ಯಾಂಕ್ ಹಚ್ಚೋ ನಿನ್ನ ಹೊಸ ಜೀವನಕ್ಕೆ. ನಿನ್ನ ಆಸ್ತಿಗೆ ಆಸೆ ಮಾಡಿ ನನ್ನ ಆಸ್ತಿ ಕೂಡ ನನ್ನ ತಂಗಿ ಹೆಸರಲ್ಲಿ ಹೊರಟು ಹೋಯಿತು. ಅಂದ ಮೇಲೆ ನಿನ್ನ ಅವಶ್ಯಕತೆ ನನಗೆ ಬೇಕಾಗಿಲ್ಲ. ಮೊದಲು ಹೊರಟು ಹೋಗು ಇಲ್ಲಿಂದ. ನೋಡ್ರೆ, ಏನು ಮಾತನಾಡ್ತಾ ಇದ್ದೀರಾ ನೀವು? ನಿಮ್ಮನ್ನೇ ನಂಬಿ ನಿಮ್ಮೊಂದಿಗೆ ಸಂಸಾರ ನಡೆಸಬೇಕೆಂದು ನಂಬಿ ಬಂದವಳು ನಾನು. ಬ್ಯಾಂಕ್ ಹಚ್ಚೋ ನಿನ್ನ ನಂಬಿಕೆಗೆ. ಗಂಡನ ಮನೆ ಬಿಟ್ಟು ಗಂಡನ ಮನೆ ಬಿಟ್ಟು ನನ್ನ ಒಂದಿಗೆ ಓಡಿ ಬಂದಿರುವ ಹೆಣ್ಣು ನೀನು. ನಾಳೆ ನನ್ನನ್ನು ಬಿಟ್ಟು ಇನ್ನೊಬ್ಬನ ಮೆಂಡನ ಜೊತೆ ಓಡಿ ಹೋಗುವ ಆಧಾರದ ಹೆಣ್ಣು ನೀನು. ಅಂದ ಮೇಲೆ ನಿನ್ನ ಅವಶ್ಯಕತೆ ನನಗೆ ಬೇಕಾಗಿಲ್ಲ. ಮೊದಲು ಹೊರಟ ಹೋಗು ಇಲ್ಲಿಂದ. ಅಯ್ಯೋ ದೇವರೇ, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ದೇವರಂತ ಗಂಡನಿಗೆ ಮೋಸ ಮಾಡಿ ಮಿಂಡನಿಗೆ ಸೆರಗಾಸುವ ಸೂಳಿಯಾದೆ ನಾನು, ಸೂಳಿಯಾದೆ. ಇಲ್ಲ ಗೌಡ್ರೆ, ನಿಮ್ಗೆ ಕೈ ಮುಗಿದು ಬೇಡಿಕೊಳ್ತಾ ಇದ್ದೇನೆ, ನನ್ನನ್ನು ಈ ಮನೆಯಲ್ಲಿ ಇಟ್ಟುಕೊಳ್ಳಿ. ಆದಿ ಬಿಟ್ಟ ನಿನ್ನಂತವರಿಗೆ ಈ ಮನೆಯಲ್ಲಿ ಸ್ಥಾನವಿಲ್ಲ. ಮೊದಲು ಹೊರಟ ಹೋಗು ಇಲ್ಲಿಂದ. ಅಯ್ಯೋ ದೇವ್ರೆ, ನನ್ನ ಗಂಡನಿಗೆ ಮೋಸ ಮಾಡಿ ಈ ಸಮಾಜದಲ್ಲಿ ನೀತಿಗೆಟ್ಟ ಹೆಣ್ಣಾದೆ ನಾನು. ಈಗ ಎಲ್ಲಿಗೆ ಹೋಗ್ಲಿ, ನಾನೇನು ಮಾಡ್ಲಿ? ಹೋಗು ಹೆಣ್ಣೆ ಹೋಗು. ನಿನಗೇನು ತಿಳಿಯಬೇಕು ಈ ಗೌಡನ ಕುತಂತ್ರದ ಆಟ? ಹೇಗಾದರೂ ಮಾಡಿ ನನ್ನ ತಂಗಿಯನ್ನು ಕರೆತಂದು ನನ್ನ ಸರ್ವ ಆಸ್ತಿಯಲ್ಲ ನಾ ದಕ್ಕಿಸಿಕೊಳ್ಳದಿದ್ದರೆ ನನ್ನ ಹೆಸರು ನರವೇಗ್ರ ವಂಶದಲ್ಲಿ ಜನಿಸಿರುವ ನಂಜೇಗೌಡನೇ ಅಲ್ಲ. ಸರ್ವನಾಶ ಮಾಡಿದ್ದಕ್ಕಾಗಿ ನೀನು ಜೀವಂತ ಬದುಕಿರಬಾರದು. ನೆನೆಸಿಕೊ ನಿನ್ನ ಕುಲದೇವರನ್ನು. ಜೈ ಪರಶುರಾಮ. ನಮ್ಮೆಲ್ಲರನ್ನು ಒಂದುಗೂಡಿಸಿದಂತ ಶ್ರೀ ವಡಿಗೇರಿ ಗ್ರಾಮ ದೇವತೆ ಕರಿಯಮ್ಮ ದೇವಿಗೆ ನಮಸ್ಕರಿಸುತ್ತಾ ಈ ನಾಟಕವನ್ನು ಇಲ್ಲಿಗೆ